ನಮಸ್ಕಾರ ಸ್ನೇಹಿತರೆ, ಈ ದಿನ ನಿಮಗೆ ನಾನು ತಿಳಿಸಲು ಹೊರಟಿರುವ ವಿಷಯ ಯಾವುದೆಂದರೆ ಮೊಬೈಲ್ ಮುಖಾಂತರ IRCTC ಟ್ರೈನ್ ಟಿಕೆಟ್ ಬುಕ್ ಮಾಡೋದು ಹೇಗೆ ಅಂತ ಹೇಳಲು ಹೊರಟಿದ್ದೇನೆ. ಇದರಲ್ಲಿ ಏನೇನಿರುತ್ತೆ ಅಂತ ಅಂದರೆ ಅಕೌಂಟ್ ಓಪನ್ ಮಾಡೋದು ಹೇಗೆ, ಅಕೌಂಟ್ ವೆರಿಫೈ ಮಾಡೋದು ಹೇಗೆ, ಮತ್ತು ಟ್ರೈನ್ ಟಿಕೆಟ್ ಬುಕ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಇವಾಗ ಮೊಬೈಲ್ನಲ್ಲಿ ಗೂಗಲ್ ಕ್ರೋಮ್ ಆ್ಯಪ್ ಅಥವಾ ಫೈರ್ಫಾಕ್ಸ್ ಆ್ಯಪ್ ಅಥವಾ ಆಪೆರಿ ಮನಿ ಆ್ಯಪ್ ಈ ಥರ ಯಾವುದಾದ್ರೂ ಒಂದು ಗೂಗಲ್ ಆ್ಯಪ್ನಲ್ಲಿ ಗೂಗಲ್ ಸರ್ಚ್ ಪೇಜ್ ಓಪನ್ ಮಾಡ್ಕೊಳ್ಳಿ. ಅದರಲ್ಲಿ IRCTC ಲಾಗಿನ್ ಅಂತ ಟೈಪ್ ಮಾಡಿ. ಸೊ ಈ ಥರ ಪೇಜ್ ಒಂದು ಗೂಗಲ್ ಪೇಜ್ ಓಪನ್ ಆಗುತ್ತೆ. ಅದರಲ್ಲಿ IRCTC ಅಂತ ಎಲ್ಲಿ ತೋರಿಸಿದಾರೋ ಆ ಜಾಗದಲ್ಲಿ ನನ್ನ ಪೇಜಲ್ಲಿ ನೋಡ್ಬೋದು, ಒಂದು ಆ್ಯರೋ ಮಾರ್ಕ್ ಇದೆ, ಆ ಜಾಗದಲ್ಲಿ ಕ್ಲಿಕ್ ಮಾಡಿ. ಈ ಪೇಜ್ ನೋಡ್ಬೋದು. ಈ ಪೇಜ್ ಬಂದು IRCTC ಮೇನ್ ಪೇಜು. ಮತ್ತು ರೈಟ್ ಸೈಡ್ ಆಫ್ ದಿ ಕಾರ್ನರ್ ಬಂದು 3 ಡಾಟ್ಸ್ ಇದೆ, ಮತ್ತು ಒಂದು ಆರೋ ಮಾರ್ಕ್ ತೋರಿಸಿದ್ದೀನಿ, ಮತ್ತು ರೆಡ್ ಸರ್ಕಲ್ ತೋರಿಸಿದ್ದೀನಿ, ಅಲ್ಲಿ ಕ್ಲಿಕ್ ಮಾಡಿ. ನೆಕ್ಸ್ಟ್ ಈ ಥರ ಪೇಜ್ ಓಪನ್ ಆಗುತ್ತೆ. ನೀವು ಆದಷ್ಟು ಡೆಸ್ಕ್ಟಾಪ್ ಪೇಜ್ ಓಪನ್ ಮಾಡ್ಕೊಂಡು ಟ್ರೈ ಮಾಡಿ, ಯಾಕಂದರೆ ಎಲ್ಲ ಇನ್ಫಾರ್ಮೇಷನ್ ಒಂದೇ ಪೇಜಲ್ಲಿ ಡಿಸ್ಪ್ಲೇ ಆಗುತ್ತೆ. ಸೊ ಈ ಬಾಕ್ಸ್ ಏನು ರೆಡ್ ಸರ್ಕಲ್ ತೋರಿಸಿದ್ದೀನೋ ಆ ಸರ್ಕಲ್ ಮೇಲೆ ಕ್ಲಿಕ್ ಮಾಡಿ. ಇವಾಗ ಬಂದು ಕಂಪ್ಲೀಟ್ ಇನ್ಫಾರ್ಮೇಷನ್ ಒಂದೇ ಪೇಜಲ್ಲಿ ಡಿಸ್ಪ್ಲೇ ಆಗುತ್ತೆ, ದೊಡ್ಡ ಪೇಜಲ್ಲಿ. ನಾವು ಲಾಗಿನ್ ಎಲ್ಲಿ ಮಾಡಬೇಕು ಅಂತಂದರೆ, ನಾನು ಇಲ್ಲಿ ಒಂದು ರೆಡ್ ಸರ್ಕಲ್ ಮತ್ತು ಒಂದು ಆರೋ ಮಾರ್ಕ್ ತೋರಿಸಿದ್ದೀನಿ, ಆ ಜಾಗದಲ್ಲಿ ಕ್ಲಿಕ್ ಮಾಡಿ. ಈ ಲಾಗಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಈ ಥರದ್ದೊಂದು ಪೇಜ್ ಓಪನ್ ಆಗುತ್ತೆ. ಅಲ್ಲಿ ನಾವು ಹೊಸ ಯೂಸರ್ ಆಗಿರೋದ್ರಿಂದ ಹೊಸದಾಗಿ ರಿಜಿಸ್ಟರ್ ಮಾಡ್ಕೊಬೇಕು. ಸೊ ರಿಜಿಸ್ಟರ್ ಅಂತ ಎಲ್ಲಿ ಸರ್ಕಲ್ ಮಾಡಿ ತೋರಿಸಿದೀನೋ ಅದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಇಲ್ಲಿ ನೋಡ್ಬೋದು, ನೀವು ಒನ್ಸ್ ರಿಜಿಸ್ಟರ್ ಎಂಟ್ರಿ ಮಾಡಿದ ತಕ್ಷಣ, ಕ್ಲಿಕ್ ಮಾಡಿದ ತಕ್ಷಣ ಕ್ರಿಯೇಟ್ ಯುವರ್ ಅಕೌಂಟ್ ಡೀಟೇಲ್ಸ್ ಅಂತ ಬರ್ತದೆ. ಸೊ ಇದರಲ್ಲಿ ಬಂದು ಬೇಸಿಕ್ ಇನ್ಫಾರ್ಮೇಷನ್. ಇದರಲ್ಲಿ ಬಂದು ಫಸ್ಟ್ ಒನ್ ಬಂದು ಯೂಸರ್ ID. ನೀವೇನು ಇಲ್ಲಿ ಯೂಸರ್ ID ಕೊಡ್ತೀರೋ ಅದೇ ಬಂದು ನೀವು ಅಕೌಂಟ್ ಕ್ರಿಯೇಟ್ ಆದಮೇಲೆ ಏನು ಯೂಸರ್ ID ಹಾಕಬೇಕೋ ಅದೇ ಇದು ಈ ಡೀಟೇಲ್ಸು. ಅದಕ್ಕೆ ಇದನ್ನು ಕರೆಕ್ಟಾಗಿ ಕೊಡಿ. ಇಲ್ಲಿ ನೋಡಿ, ಎಕ್ಸಾಂಪಲ್ ಬಂದು ನಾನು ಮದ್ಯಪ್ಪ ಅಂತ ಕೊಟ್ಟಿದ್ದೀನಿ. ಸೊ ಮದ್ಯಪ್ಪ ಅಂತ ಕೊಟ್ಟಿರೋದ್ರಿಂದ ಇದು ಯಾರೋ ಯೂಸ್ ಮಾಡ್ತಾ ಇದ್ದಾರೆ ಈ ಮದ್ಯಪ್ಪ ನೇಮಲ್ಲಿ, ಅದಕ್ಕೋಸ್ಕರನೇ ಅದು ಬಂದು ದಿಸ್ ಅಕೌಂಟ್ ದಿಸ್ ಯೂಸರ್ ನೇಮ್ ನಾಟ್ ಅವೈಲೇಬಲ್ ಅಂತ ಬರ್ತಾ ಇದೆ. ಸೊ ಅದಕ್ಕೆ ನಾನು ಮದ್ಯಪ್ಪನೇ ಬೇಕಾಗಿರೋದ್ರಿಂದ ಮದ್ಯಪ್ಪ ಮುಂದೆ ಏನಾದರೂ ಒಂದು ಸ್ವಲ್ಪ ಇನ್ಫಾರ್ಮೇಷನ್ ಆ್ಯಡ್ ಮಾಡ್ಕೊತೀನಿ ಯೂಸರ್ ID ಕ್ರಿಯೇಟ್ ಮಾಡೋದಕ್ಕೆ. ಸೊ ಇದಕ್ಕೆ ಮದ್ಯಪ್ಪ 1 2 3 4 ಅಂತ ಕೊಟ್ಟಿದ್ದೀನಿ. ನೀವು ಏನು ಬೇಕಾದರೂ ಕೊಟ್ಕೊಳ್ಳಿ, ಆದರೆ ಈ ಇನ್ಫಾರ್ಮೇಷನ್ ಮಾತ್ರ ನೀವು ಕೊಟ್ಟಾದ್ಮೇಲೆ ಕೆಳಗಡೆ ಇದು ಬರಬಾರ್ದು, ಏನಂದರೆ ಈ ದಿಸ್ ಅಕೌಂಟ್ ನಾಟ್ ಅವೈಲೇಬಲ್ ಅಂತ ಬರಬಾರ್ದು ಅಷ್ಟೇ. ಅಲ್ಲಿ ತನಕ ನಿಮ್ಮ ಇಷ್ಟ ಬಂದಿದ್ದು ನೇಮ್ ಒಂದು ಕೊಡಿ. ಅದೇ ಆ್ಯಕ್ಚುಲಿ ನೀವೇನು ಕೊಡ್ತೀರೋ ಇದೇ ಬಂದು ಯೂಸರ್ ID. ಯಾವಾಗ ಅಂದರೆ ಅಕೌಂಟ್ ಕ್ರಿಯೇಟ್ ಆದಮೇಲೆ ಏನು ಯೂಸರ್ ID ಬೇಕೋ ಅದೇ ಇದು ಆ್ಯಕ್ಚುಲಿ. ಅದಕ್ಕೆ ಕರೆಕ್ಟಾಗಿ ಕೊಡಿ, ನಿಮ್ಮ ಗ್ಯಾಪ್ನ ಇರೋಂಥ ಇನ್ಫಾರ್ಮೇಷನ್ನೇ ಕೊಡಿ. ಇಲ್ಲಿ ನೋಡ್ಬೋದು, ನಾನು ಇಲ್ಲಿ ಮದ್ಯಪ್ಪ 1 2 3 4 ಅಂತ ಕೊಟ್ಟಿದ್ದೀನಿ. ಸೊ ಇವಾಗ ಅಲ್ಲಿ ಕೆಳಗಡೆ ನಾಟ್ ಅವೈಲೇಬಲ್, ದಿಸ್ ಅಕೌಂಟ್ ನಾಟ್ ಅವೈಲೇಬಲ್ ಅಂತ ಇನ್ಫಾರ್ಮೇಷನ್ ಬರ್ತಲ್ಲ ನೋಡು, ಅಲ್ಲಿ ತನಕ. ಸೊ ಇಲ್ಲಿ ತನಕನೂ ನೀವು ಕೊಡ್ತಾ ಇರಬೇಕು. ಅದು ಒನ್ಸ್ ಇದು ಕರೆಕ್ಟ್ ಇದೆ, ಅವೈಲೇಬಲ್ ಇದೆ ಅಂದಮೇಲೆ ಸೊ ಆ ಇನ್ಫಾರ್ಮೇಷನ್ ದಿಸ್ ಅಕೌಂಟ್ ನಾಟ್ ಅವೈಲೇಬಲ್ ಅಂತ ಇನ್ಫಾರ್ಮೇಷನ್ ಬರೋದಿಲ್ಲ. ನೆಕ್ಸ್ಟ್ ಬಂದು ಪಾಸ್ವರ್ಡ್ ಕಾಲಮು. ಸೊ ಪಾಸ್ವರ್ಡ್ ಕಾಲಮಲ್ಲಿ ನೀವು ಇದೆ ಅಂತಲ್ಲ, ನೀವು ಯಾವುದೇ ವೆಬ್ಸೈಟೇ ಆಗಲಿ, ಯಾವುದೇ ಅಕೌಂಟ್ ಕ್ರಿಯೇಟ್ ಮಾಡಬೇಕಾದ್ರೂ ಅಷ್ಟೇ ಇದೊಂದು ಪಾಯಿಂಟ್ ನೋಟ್ ಮಾಡ್ಕೊಳ್ಳಿ. ಮಿನಿಮಮ್ ಬಂದು 1 ಬಿಗ್ ಲೆಟರ್ ಇರಬೇಕು, 1 ಸ್ಮಾಲ್ ಲೆಟರ್ ಇರಬೇಕು, ಮತ್ತು 1 ನ್ಯೂಮರಿಕಲ್ ನಂಬರ್, ಅಂದರೆ 1 1 2 3 4 ಆ ಥರ ಒಂದು ನ್ಯೂಮರಿಕಲ್ ನಂಬರ್ ಇರಬೇಕು, ಮತ್ತು 1 ಸ್ಪೆಷಲ್ ಕ್ಯಾರೆಕ್ಟರ್ ಇರಬೇಕು. ಅದೇ ಅಟ್ಟು ಮತ್ತು ಡಾಲರು, ಕಾಮ ಅಥವಾ ಪೊಲೀಸ್ ಸ್ಟಾಪು ಆ ಥರ ಯಾವ್ದಾದ್ರು ಸ್ಪೆಷಲ್ ಕ್ಯಾರೆಕ್ಟರ್ ಇರಲೇಬೇಕು. ಸೊ ಮಿನಿಮಮ್ ಅಷ್ಟು. ಮ್ಯಾಕ್ಸಿಮಮ್ ನೀವು ಬೇಕಾದರೆ ಎಕ್ಸಾಂಪಲ್ಲು ಏನಾದರೂ ಇಟ್ಕೊಳ್ರಿ, ಏನು ರಾಜ ಅಂತ ಇಟ್ಕೊಳ್ರಿ. ರಾಜ ಅಂತ ಇಡಬೇಕಾದ್ರೆ ಬಿಗ್ ಲೆಟರ್ ಬಂದು ಸ್ಟಾರ್ಟಿಂಗ್ ಒಂದು ಲೆಟರ್ ಬಂದು R ಅನ್ನೋದು ಬಿಗ್ ಅಂತ ಇಟ್ಕೊಳ್ರಿ, ಮೆಕ್ಕಿದ್ದು ಸ್ಮಾಲ್ ಲೆಟರ್ ಬೇಕಾದ್ರೆ ಇಟ್ಕೊಡಿ. 1 2 3 ಅಂತ ನ್ಯೂಮರಿಕಲ್ ನಂಬರ್ ಅಂತೂ ಹಾಕಬೇಕು. ಮತ್ತು ಅದರಲ್ಲಿ ಯಾವುದಾದ್ರೂ ಒಂದು ಸ್ಮಾಲ್ ಲೆಟರ್ ಹೆಂಗಿದ್ರು ಮೊದಲೇ ಕೊಟ್ಟರೆ ನೆಕ್ಸ್ಟ್ ಒಂದು ಸ್ಪೆಷಲ್ ಕ್ಯಾರೆಕ್ಟರ್ ಅಟ್ಟು ಡಾಲರು ಯಾವುದಾದ್ರು ಒಂದು ಹಾಕ್ಕೊಂಡು ಏನಂದರೆ ಒಂದು ಸ್ವಲ್ಪ ಪಾಸ್ವರ್ಡ್ ಸ್ಟ್ರಾಂಗ್ ಆಗಿರೋ ಥರ ಒಂದು ಪಾಸ್ವರ್ಡ್ನ ಕ್ರಿಯೇಟ್ ಮಾಡ್ಕೊಳ್ಳಿ. ಆವಾಗ ನಿಮ್ಗೇನು ಪಾಸ್ವರ್ಡ್ ಕ್ರಿಯೇಟ್ ಮಾಡಬೇಕಾದ್ರೆ ಪ್ರಾಬ್ಲಮ್ ಕೊಡಲ್ಲ. ಇಲ್ಲ ಅಂದರೆ ಏನಾಗುತ್ತೆ ಗೊತ್ತಾ, ಯುವರ್ ಪಾಸ್ವರ್ಡ್ ಈಸ್ ನಾಟ್ ಸ್ಟ್ರಾಂಗ್ ಅಂತ ಬರ್ತಾ ಇರುತ್ತೆ. ಸೊ ಅದನ್ನು ಒಂದು ಸ್ವಲ್ಪ ಮನಸ್ಸಲ್ಲಿ ಇಟ್ಕೊಂಡು ಪಾಸ್ವರ್ಡ್ ಕ್ರಿಯೇಟ್ ಮಾಡಿರಿ. ಕ್ರಿಯೇಟ್ ಮಾಡಿಕೊಂಡು ನೋಟ್ ಮಾಡಿ ಇಟ್ಕೊಂಡಿರಿ. ಯಾಕಂದರೆ ಈ ಪಾಸ್ವರ್ಡ್ ಒಂದು ಬೇಕೇ ಬೇಕು. ಯಾಕಂದರೆ ಅಕೌಂಟ್ ಕ್ರಿಯೇಟ್ ಆದಮೇಲೆ ಯೂಸರ್ ID ಹೆಂಗಿದ್ರೆ ನೀವು ನೋಟ್ ಮಾಡ್ಕೊಂಡಿದ್ದೀರಾ, ಇವಾಗ ಪಾಸ್ವರ್ಡನ್ನು ನೋಟ್ ಮಾಡಿ ಇಟ್ಕೊಂಡಿರಿ. ಅಕೌಂಟ್ ಕ್ರಿಯೇಟ್ ಆದಮೇಲೆ ಸೇಮ್ ಪಾಸ್ವರ್ಡು ಮತ್ತು ಯೂಸರ್ ID ಹಾಕ್ಬಿಟ್ಟು ಲಾಗಿನ್ ಮಾಡಿರೋಂತೆ.
2 ಸಲ ಪಾಸ್ವರ್ಡ್ ಎಂಟ್ರಿ ಮಾಡಾದ್ಮೇಲೆ ನೆಕ್ಸ್ಟ್ ಪ್ರಿಫರ್ಡ್ ಲ್ಯಾಂಗ್ವೇಜ್ ಅಂತ ಬರುತ್ತೆ. ಪ್ರಿಫರ್ಡ್ ಲ್ಯಾಂಗ್ವೇಜ್ ಇದರಲ್ಲಿ ಬಂದು 2 ಲ್ಯಾಂಗ್ವೇಜ್ ಇರೋದು, ಒಂದು ಇಂಗ್ಲೀಷು ಮತ್ತು ಹಿಂದಿ. ನಿಮ್ಮ ಇಷ್ಟ, ನಿಮ್ಗೆ ಯಾವ್ದು ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನಂತೂ ಇಲ್ಲಿ ಇಂಗ್ಲೀಷ್ ಅಂತ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಸೆಕ್ಯೂರಿಟಿ ಕ್ವಶನ್ ಕಾಲಮ್ ಬರ್ತದೆ. ಸೆಕ್ಯೂರಿಟಿ ಕ್ವಶನ್ ಏನಂದರೆ, ಇನ್ ಕೇಸ್ ಏನಾದರೂ ನೀವು ಫ್ಯೂಚರಲ್ಲಿ ಏನಾದರೂ ಯೂಸರ್ ನೇಮು ಪಾಸ್ವರ್ಡ್ ಏನಾರ ಮರ್ತೋಗ್ಬಿಟ್ರ ಅಂತಂದರೆ, ಸೊ ನೀವು ಫರ್ಗೆಟ್ ಪಾಸ್ವರ್ಡ್ ಒಳಗಡೆ ಹೋದರೆ ಅದು ಬಂದು ನಿಮ್ಮ ಸೆಕ್ಯೂರಿಟಿ ಕ್ವಶನ್ ಕೇಳುತ್ತೆ, ಏನಕ್ಕೆ ನಿಮ್ಮ ಪಾಸ್ವರ್ಡ್ನ ರೀಸೆಟ್ ಮಾಡೋದಕ್ಕೆ. ಸೊ ಅದಕ್ಕೆ ಬಂದು ಪೆಟ್ ನೇಮ್ ಒಂದು ವೆರಿ ವೆರಿ ಇಂಪಾರ್ಟೆಂಟ್ ನಿಮಗೆ, ಯಾಕಂದರೆ ಯೂಸರ್ ನಿಮ್ಮ ಅಕೌಂಟ್ನ ರಿಕವರ್ ಮಾಡೋದಕ್ಕೆ. ಸೊ ಅದಕ್ಕೆ ಯಾವುದಾದ್ರೂ ನಿಮಗೆ ಈ ಕ್ವಶನ್ಸ್ ಏನೇನು ಕೇಳಿದಾನೋ ಸೆಕ್ಯೂರಿಟಿ ಕ್ವಶನ್ಸಲ್ಲಿ, ಅದರಲ್ಲಿ ಯಾವುದಾದ್ರು ನಿಮಗೆ ನೀಟಾಗಿ ಗೊತ್ತಿರುವಂಥ ಸೆಕ್ಯೂರಿಟಿ ಕ್ವಶನ್ಸ್ನೇ ನೀವು ಸೆಲೆಕ್ಟ್ ಮಾಡ್ಕೊಳ್ರಿ, ಮತ್ತು ಆನ್ಸರ್ ಮಾಡಬೇಕು. ನಾನಿವಾಗ ಎಕ್ಸಾಂಪಲ್ ನನ್ನ ಪೆಟ್ ನೇಮ್ ಏನು ಅನ್ನೋದನ್ನ, ಫೇವ್ರೇಟ್ ಪೆಟ್ ನೇಮ್ ಏನು ಅಂತ, ಚೈಲ್ಡ್ಹುಡ್ ಫೇವ್ರೇಟ್ ಪೆಟ್ ನೇಮ್ ಒಂದು ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು ಮೈ ಫೇವ್ರೇಟ್ ಪೆಟ್ ನೇಮ್ ಏನು ಅಂತ ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನನ್ನ ಫೇವ್ರೇಟ್ ಪೆಟ್ ನೇಮ್ ಎಂಟ್ರಿ ಮಾಡಿಬಿಟ್ಟು ಕಂಟಿನ್ಯೂ ಅಂತ ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ಪೇಜ್ ಬಂದು ಪರ್ಸನಲ್ ಡೀಟೇಲ್ಸ್. ಇದರಲ್ಲಿ ಪರ್ಸನಲ್ ಡೀಟೇಲ್ಸ್ ಬಂದು ಮ್ಯಾಂಡೇಟ್ರಿ ಬಂದು ಫಸ್ಟ್ ಕಾಲಮ್ಮೆ, ಅದು ಮಂದಪ್ಪ ಅಂತ ಕೊಡಿ. ಮಿಡಲ್ ನೇಮು ಲಾಸ್ಟ್ ನೇಮ್ ಬಂದು ಇದು ಬಂದು ಆಪ್ಷನಲ್ಲು, ಕೊಟ್ಟರೆ ಕೊಡ್ಬೋದು, ಕೊಡಲಿಲ್ಲ ಅಂದರೆ ಏನು ಪರವಾಗಿಲ್ಲ. ಅದ್ರ ಕೆಳಗಡೆ ಬಂದು ಆಕ್ಯುಪೇಷನಲ್ ಅಂತ ಕೇಳುತ್ತೆ. ಆಕ್ಯುಪೇಷನಲ್ ಅಂದರೆ ಈ ಪಬ್ಲಿಕಾ, ಏಜೆಂಟಾ, ಆ ಥರ ಏನೇನೋ ಕ್ವಶನ್ಸ್ ಕೇಳುತ್ತೆ. ಸೊ ನಾವು ಪಬ್ಲಿಕ್ ಆಗಿರೋದ್ರಿಂದ, ಎಕ್ಸಾಂಪಲ್ ನಾವು ಬಂದು ಏಜೆಂಟ್ ಅಲ್ಲ, ನಾವೇನು ಅಂಗಡಿ ಇಟ್ಟಿಲ್ಲ, ಏನೂ ಇಲ್ಲ, ಏಜೆಂಟ್ಗಳಲ್ಲ, ಇಲ್ಲ ಗೌರ್ಮೆಂಟ್ ಎಂಪ್ಲಾಯೀಸು ಅಲ್ಲ, ಮತ್ತು ಆ ಥರ ಏನೇನೋ ಇನ್ಫಾರ್ಮೇಷನ್ಸ್ ಇದೆ. ಸೊ ನನ್ನ ಜನರಲ್ ಪಬ್ಲಿಕ್ ಆಗಿರೋದ್ರೆ ನಾನು ಪಬ್ಲಿಕ್ ಅಂತ ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ಪಬ್ಲಿಕ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ ನೀವು. ನೆಕ್ಸ್ಟ್ ಬಂದು ಡೇಟ್ ಆಫ್ ಬರ್ತ್. ಡೇಟ್ ಆಫ್ ಬರ್ತ್ ಎಂಟ್ರಿ ಮಾಡ್ಬೇಕಾದ್ರೆ ನಾರ್ಮಲಿ ಎಲ್ಲ ಕಡೆನೂ ಬಂದು 01/02/1990 ಆ ಥರ ಎಲ್ಲ ಕೊಡಬೇಕು. ಬಟ್ ಇದರಲ್ಲಿ ಬೇರೆ ಥರ ಡಿಫ್ರೆಂಟ್. ಸೊ ಇಲ್ಲ ನೀವು ಆ ಕಾಲಮಲ್ಲೇ ಬಂದು ಆರೋ ಮಾರ್ಕ್ ಮೆನ್ಷನ್ ಮಾಡಿದ್ದೇನೆ, ಅದ್ರ ಬೇಕಾದ್ರೆ ಕ್ಲಿಕ್ ಮಾಡ್ಕೊಬೇಕಾದ್ರೆ ಡೇಟ್ ಆಫ್ ಬರ್ತ್ ಸೆಲೆಕ್ಟ್ ಮಾಡಬೇಕು. ಇಲ್ಲಾಂದ್ರೆ ಮ್ಯಾನ್ಯಲಿ ಎಂಟ್ರಿ ಮಾಡಬೇಕು ಅಂದರೆ ಎಕ್ಸಾಂಪಲ್ 01- ಅಂತ ಹಾಕಬೇಕು, ಸ್ಲ್ಯಾಶ್ ಅಂತ ಹಾಕ್ಬೋದು. 01-02-1990 ಅದು ನಿಮ್ಮ ಏನು ಡೇಟ್ ಆಫ್ ಬರ್ತ್ ಇದೆಯೋ ಅದನ್ನು ಕೊಡಿ. ನೆಕ್ಸ್ಟು ನೀವು ಮ್ಯಾರಿಡೋ ಅನ್ಮ್ಯಾರಿಡೋ ಅನ್ನೋದನ್ನ ಟಿಕ್ ಮಾಡಿ. ನೆಕ್ಸ್ಟು ನೀವು ಯಾವ ಕಂಟ್ರಿನ ಸೆಲೆಕ್ಟ್ ಮಾಡಿ. ನಾವು ಬಂದು ಇಂಡಿಯಾದವರು, ಅದಕ್ಕೆ ಇಂಡಿಯಾ ಅಂತ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ನೀವು ಮೇಲ, ಹುಡುಗನ, ಹುಡುಗಿನ, ಇಲ್ಲ ಟ್ರಾನ್ಸ್ಜೆಂಡರ ಅದು ನೋಡಿಕೊಂಡು ನೀವು ಅದನ್ನು ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ನಿಮ್ಮ ಇಮೇಲ್ ಐ ಡಿ ಎಂಟ್ರಿ ಮಾಡಿ. ಏನಕ್ಕಂದರೆ ನಿಮ್ಮ ಇಮೇಲ್ ಐ ಡಿ ಕಂಪಲ್ಸರಿ ಬೇಕೇ ಬೇಕು. ಏನಕ್ಕಂದರೆ ಆಫ್ಟರ್ ಟಿಕೆಟ್ ಬುಕ್ಕಿಂಗು ಆದಮೇಲೆ ನಿಮಗೆ ಕನ್ಫರ್ಮೇಷನ್ ಮೆಸೇಜ್ ಬಂದು ನಿಮ್ಮ ಇಮೇಲ್ ಐ ಡಿ ಮತ್ತು ಫೋನ್ ನಂಬರ್ ಪಕ್ಕ ಕೊಡಲೇಬೇಕು. ಯಾಕಂದರೆ ಅದರಲ್ಲೇ ನಿಮಗೆ ಟಿಕೆಟ್ ಬುಕ್ ಆದಮೇಲೆ ನಿಮ್ಮ ಕನ್ಫರ್ಮೇಷನ್ ಟಿಕೆಟು ಡೀಟೇಲ್ಸ್ ಎಲ್ಲ ಬಂದು ಅದಕ್ಕೆ ಆ ಇಮೇಲ್ ಐ ಡಿ ಮತ್ತು ಫೋನ್ ನಂಬರ್ಗೆ ಬರೋದು. ಅದಕ್ಕೆ ಅದು ನೀಟಾಗಿ. ನೆಕ್ಸ್ಟ್ ನಿಮ್ಮ ಫೋನ್ ನಂಬರ್ ಎಂಟ್ರಿ ಮಾಡಿ. ನೆಕ್ಸ್ಟ್ ಇಂಡಿಯಾ ಅಂತ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಕಂಟಿನ್ಯೂ ಅಂತ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಬಂದು ಅಡ್ರೆಸ್ ಡೀಟೇಲ್ಸ್ಗೆ ಬರ್ತದೆ. ಅಡ್ರೆಸ್ ಬಂದು ನಿಮ್ಮ ಡೋರ್ ನಂಬರ್ ಹಾಕ್ಲೇಬೇಕು. ಆ ಡೋರ್ ನಂಬರಲ್ಲಿ ಬಂದು ಎಕ್ಸಾಂಪಲ್ ಅದು ಕ್ಲಿಯರ್ ಕಟ್ಟಾಗಿ ಕೊಟ್ಟಿದ್ದೇನೆ, ಸ್ಪೆಷಲ್ ಕ್ಯಾರೆಕ್ಟರ್ ಯೂಸ್ ಮಾಡಬಾರ್ದು. ಅಂದರೆ ಸ್ಪೆಷಲ್ ಕ್ಯಾರೆಕ್ಟರ್ ಅಂದರೆ ನಾರ್ಮಲಿ ಮನೆ ನಂಬರ್ ಹಾಕಬೇಕಾದ್ರೆ ನಾವು ಆ್ಯಶ್ ಅಂತ ಹಾಕ್ತೀವಿ, ಆ್ಯಶ್ 08 ಅಂತ ಹಾಕ್ತೀವಿ. ಆ ಥರ ಸ್ಪೆಷಲ್ ಕ್ಯಾರೆಕ್ಟರ್ ಎಲ್ಲ ಯೂಸ್ ಮಾಡಬಾರ್ದು. ಸ್ಪೆಷಲ್ ಕ್ಯಾರೆಕ್ಟರ್ ಯೂಸ್ ಮಾಡಿದ್ರೆ ನೀವು ಅದನ್ನು ನೆಕ್ಸ್ಟ್ ಪೇಜ್ಗೆ ಮೂವ್ ಆಗೋದಕ್ಕೆ ಬಿಡೋದಿಲ್ಲ. ಆದರೆ ಮತ್ತು ಇನ್ನೊಂದೇನೆಂದರೆ ಮಿನಿಮಮ್ 3 ಕ್ಯಾರೆಕ್ಟರ್ಸ್ ಇರಲೇಬೇಕು. ಎಕ್ಸಾಂಪಲ್ ಇವಾಗ ಡೋರ್ ನಂಬರ್ 1 ಅಂತ ಹೇಳ್ಕೊಡ್ರಿ, 1 ಅಂತ ಮೆನ್ಷನ್ ಮಾಡಿದ್ರೆ ಅದು ತೊಗೊಳೋದೇ ಇಲ್ಲ. ಅದು ತೊಗೊಳುತ್ತೆ, ಆದರೆ ನಿಮಗೆ ನೆಕ್ಸ್ಟ್ ಪೇಜ್ಗೆ ಹೋಗೋದಕ್ಕೆ ಬಿಡೋದಿಲ್ಲ. ಮತ್ತೆ ಅಲ್ಲಿ ಬಂದು ರೆಡ್ ಆಗಿ ಒಂದು ಇನ್ಫಾರ್ಮೇಶನ್ ತೋರಿಸ್ತಾ ಇರುತ್ತೆ, ಸ್ಪೆಷಲ್ ಕ್ಯಾರೆಕ್ಟರ್ಸ್ ನಾಟ್ ಅಲೌಡ್, ಕ್ಯಾರೆಕ್ಟರ್ ಫ್ರಮ್ 3 to 255 ಕ್ಯಾರೆಕ್ಟರ್ಸ್ ಅಲೌಡ್ ಅಂತ ತೋರಿಸ್ತಾ ಇರುತ್ತೆ. ನೀವು ಅವಾಗ ತಲೆ ಕೆಡ್ಸ್ಕೊಂಡು ಕೂತ್ಕೊಂತೀರಾ, ಯಾಕಪ್ಪ ಮುನ್ನೆ ಆಗ್ತಾ ಇಲ್ಲ ಅಂತ. ಅದಕ್ಕೋಸ್ಕರ ಅಲ್ಲಿ ಮಿನಿಮಮ್ 3 ಕ್ಯಾರೆಕ್ಟರ್ಸ್ ಅಂದರೆ ಇವಾಗ 1 ಅಂತ ಕೊಡೋ ಜಾಗದಲ್ಲಿ 001 ಅಂತ ಕೊಡಿ. ಇಲ್ಲ ಇಲ್ಲ ಅಂದರೆ 5 ಡೋರ್ ನಂಬರ್ 5 ಅಂತ ಅಂದರೆ 005 ಅಂತ ಕೊಡಿ. ಇಲ್ಲ ಎಕ್ಸಾಂಪಲ್ ಡೋರ್ ನಂಬರ್ 15 ಅನ್ನಂಗಿದ್ರೆ 15 ಅಂತ ಕೊಡೋಕೆ, ಯಾಕಂದ್ರೆ ಮಿನಿಮಮ್ 3 ಕ್ಯಾರೆಕ್ಟರ್ಸ್ ಇದೆ, ಅದಕ್ಕೆ 015 ಅಂತ ಕೊಡಿ. ಇನ್ಫಾರ್ಮೇಷನ್ಸ್ ಕೊಡಿ. ನೀವೆಲ್ಲ ಅಡ್ರೆಸ್ ಡೀಟೇಲ್ಸ್ ಎಲ್ಲ ಎಂಟ್ರಿ ಮಾಡಾದ್ಮೇಲೆ ನೆಕ್ಸ್ಟ್ ಕಾಲಮ್ ಬಂದು ಕಾಪಿ ರೆಸಿಡೆನ್ಸ್ ಅಡ್ರೆಸ್ ಟು ಆಫೀಸ್ ಅಡ್ರೆಸ್ ಅಂತ ಕೇಳುತ್ತೆ. ಇನ್ ಕೇಸ್ ಎಸ್ ಅಂತ ಕೊಟ್ಟರೆ ಸೇಮ್ ಅಡ್ರೆಸ್ ಡೀಟೇಲ್ಸ್ ಅದಕ್ಕೆ ಆಫೀಸ್ ಅಡ್ರೆಸ್ ಕಾಪಿ ಆಗುತ್ತೆ. ಇಲ್ಲ ನೋ ಅಂತ ಕೊಟ್ಟರೆ ಮತ್ತೆ ನೀವು ನಿಮ್ಮ ಆಫೀಸ್ ಅಡ್ರೆಸ್ನ ಎಂಟ್ರಿ ಮಾಡಬೇಕಾಗುತ್ತೆ.
ನೆಕ್ಸ್ಟ್ ಬಂದು ಪ್ಲೀಸ್ ಗಿವ್ ಇನ್ಫಾರ್ಮೇಷನ್ ಅಬೌಟ್ ಬ್ರ್ಯಾಂಡೆಡ್ IRCTC ಬ್ರ್ಯಾಂಡೆಡ್ ಕ್ರೆಡಿಟ್ ಕಾರ್ಡ್ಸ್ ಅಂತ ಅಂತಾರೆ. ಇನ್ ಕೇಸ್ ಏನಾದರೂ IRTC ಯಾವುದಾದ್ರು ಬ್ಯಾಂಕ್ಗಳು IRCTC ಜೊತೆ ಕ್ಲಬ್ ಆಗಿ ಕ್ರೆಡಿಟ್ ಕಾರ್ಡ್ ಏನಾದರೂ ಬಿಟ್ಟರೆ ಅದನ್ನು ಇನ್ಫಾರ್ಮೇಷನ್ಸ್ನ ನಿಮಗೆ ಮೇಲ್ ಮಾಡ್ತಾರೆ ಮತ್ತು ಮೊಬೈಲಿಗೆ ಮೆಸೇಜ್ ಕಳಿಸ್ತಾರೆ. ನಿಮಗೆ ಬೇಕಾದರೆ ಕ್ರೆಡಿಟ್ ಕಾರ್ಡ್ ಬೇಕಾದರೆ ಟಿಕ್ ಮಾಡಿ, ಇಲ್ಲಾಂದರೆ ಏನು ಅವಶ್ಯಕತೆ ಇಲ್ಲ, ಟಿಕ್ ಮಾಡೋ ಅವಶ್ಯಕತೆ ಇಲ್ಲ. ಮತ್ತು ಇಲ್ಲೇನು ಕ್ಯಾಪ್ಚಾ ಕೊಟ್ಟಿದ್ದಾರೋ ಅದನ್ನು ನೀಟಾಗಿ ಎಂಟ್ರಿ ಮಾಡಿ. ನೆಕ್ಸ್ಟ್ ಬಂದು ಇನ್ನು ಡು ಯು ವಾಂಟ್ ಟು ಅಗ್ರಿ ದಿ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಆಫ್ ದಿ IRCTC ಅಂತ ಒಂದು ಬಾಕ್ಸ್ ಕಾಣಿಸುತ್ತೆ ನಿಮಗೆ, ಅದನ್ನು ಟಿಕ್ ಮಾಡಿ. ನೆಕ್ಸ್ಟ್ ರಿಜಿಸ್ಟರ್ ಮೇಲೆ ಟಿಕ್ ಮಾಡಿ. ನೀವು ರಿಜಿಸ್ಟರ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ಒಂದು ಕನ್ಫರ್ಮೇಷನ್ ಇನ್ಫಾರ್ಮೇಷನ್ ಪಾಪಪ್ ಆಗುತ್ತೆ. ಇದರಲ್ಲಿ ಏನಂದರೆ ನೆಕ್ಸ್ಟ್ ಸ್ಟೆಪ್ ಏನಂತಂದರೆ ನಿಮ್ಮ ಇಮೇಲ್ ID ಮತ್ತು ಮೊಬೈಲ್ ನಂಬರ್ ವೆರಿಫೈ ಮಾಡ್ತಾರೆ. ಸೊ ಓಕೆ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. ಒನ್ಸ್ ನೀವು ಓಕೆ ಅಂತ ಕ್ಲಿಕ್ ಮಾಡಾದ್ಮೇಲೆ ಇನ್ನೊಂದು ನೆಕ್ಸ್ಟ್ ಪೇಜ್ ಬಂದು ಥ್ಯಾಂಕ್ ಯು ಆರ್ ಸಕ್ಸಸ್ಫುಲಿ ರಿಜಿಸ್ಟರ್ಡ್ ವಿತ್ IRCTC ಅಂತ ಇನ್ಫಾರ್ಮೇಷನ್ ಒಂದು ಬರುತ್ತದೆ ಒಂದು. ಸೊ ಇದರಲ್ಲಿ ಬಂದು ಯೂಸರ್ ಐಡಿನ ಮೆನ್ಷನ್ ಮಾಡಿದೆ. ಇದರಲ್ಲಿ ನೋಡ್ಬೋದು ಮದ್ದೆಪ್ಪ 1 2 3 4 ಅದು ಇದೇ ಬಂದು ಯೂಸರ್ ID. ಮತ್ತು ಇಲ್ಲಿ ಕೆಳಗಡೆ ಒಂದು ಕ್ಲಿಕ್ ಹಿಯರ್ ಅಂತ ಕೊಟ್ಟಿರ್ತಾನೆ. ಏನಕ್ಕೆ ಅಂತಂದರೆ ನಿಮ್ಮ ಮೊಬೈಲ್ ನಂಬರು ಅಕೌಂಟ್ನ ನೀವು ಬಿಫೋರ್ ಲಾಗಿನ್ ಮಾಡೋದಕ್ಕಿಂತ ಮೊದಲು ನೀವು ಕೊಟ್ಟಿರೋಂಥ ಮೊಬೈಲ್ ನಂಬರು ಮತ್ತು ಇಮೇಲ್ ID ನಿಮ್ಮದೇನಾ ಅಂತ ವೆರಿಫೈ ಮಾಡ್ಕೊಳೋದಕ್ಕೋಸ್ಕರ ಇಲ್ಲಿ ಕ್ಲಿಕ್ ಹಿಯರ್ ಅನ್ನೋದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಸೊ ಇಲ್ಲಿ ಕ್ಲಿಕ್ ಮಾಡಿ. ಇಲ್ಲಿ ಮತ್ತೆ ಈ ಥರ ಲಾಗಿನ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಾನು ಅಲ್ಲೊಂದು ರೆಡ್ ಸರ್ಕಲ್ ನಾನು ತೋರಿಸಿ ಅದರೊಳಗಡೆ ಕ್ಲಿಕ್ ಮಾಡಿ. ಮತ್ತೆ ಇಲ್ಲಿ ಲಾಗಿನ್ ಅನ್ನೋ ಇನ್ಫಾರ್ಮೇಷನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೋಡ್ಬೋದು, ಇಲ್ಲಿ ಇದು ಲಾಗಿನ್ ಪೇಜ್. ಇದು ನಾನು ನೀವು ಮೊದಲೇ ಹೇಳಿದ್ದೆ ಯೂಸರ್ ID ಬಂದು ನಾವು ಏನು ಟೈಪ್ ಮಾಡಿರ್ತೋ, ನಾನು ಏನು ಟೈಪ್ ಮಾಡಿದ್ದೆ ಮದ್ದೆಪ್ಪ 1 2 3 4 ಅಂತ ನಾನು ಟೈಪ್ ಮಾಡಿದ್ದೆ ಅಲ್ವಾ. ಇದೇ ಇಲ್ಲಿ ಯೂಸರ್ ನೇಮು ಮತ್ತು ಪಾಸ್ವರ್ಡು. ನಾವು ಏನು ಪಾಸ್ವರ್ಡು 2 ಸಲ ನಾವು ಟೈಪ್ ಮಾಡಿದ್ದೀವಿ ಗೊತ್ತಾ, ಅದೇ ಒಂದು ಬಿಗ್ ಲೆಟರು, ಒಂದು ಮಿನಿಮಮ್ ಬಿಗ್ ಲೆಟರ್, ಒಂದು ಮಿನಿಮಮ್ 1 ಸ್ಮಾಲ್ ಲೆಟರು, ನ್ಯೂಮರಿಕಲ್ ನಂಬರು ಮತ್ತು ಸ್ಪೆಷಲ್ ಕ್ಯಾರೆಕ್ಟರ್ ಅಂತ ಒಂದು ಪಾಸ್ವರ್ಡ್ ನೋಟ್ ಮಾಡ್ಕೊಂಡಿದ್ದೀರಲ್ಲ, ಅದನ್ನು ಎಂಟ್ರಿ ಮಾಡಿ ಈ ಜಾಗದಲ್ಲಿ. ಇದರಲ್ಲಿ ಕೊಟ್ಟಿರುವಂಥ ಕ್ಯಾಪ್ಷನ ನೀಟಾಗಿ ಎಂಟ್ರಿ ಮಾಡಿ ಮತ್ತು ಸೈನ್ ಇನ್ ಅನ್ನೋ ಕಾಲಮ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಪೇಜ್ ಬಂದು ಇಮೇಲ್ ಮತ್ತು ಮೊಬೈಲ್ ನಂಬರ್ ವೆರಿಫಿಕೇಷನ್ ಪ್ರೋಸೆಸ್ ಪೇಜು. ಸೊ ಇದರಲ್ಲಿ ನೀವು ನೋಡ್ಬೋದು, ಫಸ್ಟ್ ಒಂದು ಮೊಬೈಲ್ ನಂಬರ್ ವೆರಿಫಿಕೇಷನ್ ಪ್ರೋಸೆಸ್ಸು. ಸೊ ಅಲ್ಲಿ ನಾನು ಬ್ಲೂ ಸರ್ಕಲಲ್ಲಿ ಮೆನ್ಷನ್ ಮಾಡಿರೋಂಥ ಜಾಗದ ಮೇಲೆ ವೆರಿಫೈ ಯುವರ್ ಮೊಬೈಲ್ ನಂಬರ್ ವಿತ್ OTP ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ಸೊ ನೀವು ನೀಟಾಗಿ ನೋಡ್ಬೋದು. ಇಮಿಡಿಯೇಟಾಗಿ ನಿಮ್ಗೆ OTP ಬಂದರೆ OTP ಕಾಲಮಲ್ಲಿ ಮೆನ್ಷನ್ ಮಾಡಿಬಿಟ್ಟು ವೆರಿಫೈ ಅನ್ನೋ ಜಾಗದ ಮೇಲೆ ಕ್ಲಿಕ್ ಮಾಡಿ. ಇಲ್ಲ ಅಕಸ್ಮಾತ್ ನೀವು ನೋಡ್ಬೋದು OTPನ ರಿಸೀವ್ ಆಗಿದ್ದಾರೆ, ಕೆಳಗಡೆ ಒಂದು ಪಾಪಪ್ ಮೆಸೇಜ್ ಕೊಡ್ತಾ ಇದ್ದಾನೆ, ಏನು ಪ್ಲೀಸ್ ವೆಯ್ಟ್ ಫಾರ್ 109 ಸೆಕೆಂಡ್ ಅಂತ. OTP ಬರೋದಕ್ಕೆ 109 ಸೆಕೆಂಡ್ ತನಕ ವೆಯ್ಟ್ ಮಾಡಿ ಅಂತ ಬರ್ತಾ ಇದೆ. ಇನ್ ಕೇಸ್ ಏನೋ ಬರಲಿಲ್ಲ ಅಂತಂದರೆ ಮತ್ತೆ ಏನು ರೆಡ್ ಇದ್ರ ಮೇಲೆ ತೋರಿಸ್ತಾ ಇದೆಯೋ ಅದ್ರ ಮೇಲೆಗಡೆ ಕ್ಲಿಕ್ ಮಾಡಿ. ಮತ್ತೆ 1 ಸೆಕೆಂಡ್ ನಿಮ್ಗೆ OTP ಬರ್ತದೆ. ನಿಮ್ಗೆ OTP ಏನಾರ ಬರಲಿಲ್ಲ ಅಂದರೆ ಮತ್ತೆ ಏನು ಗ್ರೀನ್ ಲೆಟರ್ಸಲ್ಲಿ ಮೆನ್ಷನ್ ಮಾಡಿದ್ಯೋ ಸೊ ಅದ್ರ ಮೇಲೆ ಮತ್ತೆ ಕ್ಲಿಕ್ ಮಾಡಿ. ಒನ್ಸ್ ನಿಮಗೆ OTP ಬಂದಿದ ತಕ್ಷಣ ಆ OTPನ ಎಂಟ್ರಿ ಮಾಡಿ ರಿಜಿಸ್ಟರ್ ಅನ್ನೋದೊಂದು ಏನು ತೋರಿಸಿದೀನೋ ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ. ಒನ್ಸ್ ನಿಮ್ಮದು ಮೊಬೈಲ್ ನಂಬರ್ ವೆರಿಫಿಕೇಷನ್ ಕಂಪ್ಲೀಟ್ ಆದಮೇಲೆ ನೆಕ್ಸ್ಟ್ ಇಮೇಲ್ ID ವೆರಿಫಿಕೇಷನ್ ಪ್ರೋಸೆಸ್ಸು. ಸೊ ಅಲ್ಲಿ ನಾನು ಎಲ್ಲಿ ಆರೋ ಮೇಲೆ ತೋರಿಸಿದ್ರೆ ವೆರಿಫೈ ಯುವರ್ ಇಮೇಲ್ ಅಡ್ರೆಸ್ ಅಂತ ಏನು ಮೆನ್ಷನ್ ಮಾಡಿದಾರೋ ಅದ್ರ ಮೇಲೆ ಕ್ಲಿಕ್ ಮಾಡಿ. OTP ಬಂದಾದಮೇಲೆ ಎಲ್ಲಿ OTP ಮೆನ್ಷನ್ ಮಾಡಬೇಕು ಆ ಜಾಗದಲ್ಲಿ OTP ಎಂಟ್ರಿ ಮಾಡಿಬಿಟ್ಟು ರಿಜಿಸ್ಟರ್ಡ್ ಅಂತ ಒಂದು ಏನು ಇದೆಯೋ ಅಲ್ಲಿ ಆರಾಮಾಗಿ ತೋರಿಸಿದ್ದೀನಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ. ಒನ್ಸ್ ನಿಮ್ಮದು ಮೊಬೈಲ್ ನಂಬರು ಮತ್ತು ಇಮೇಲ್ ID ವೆರಿಫೈ ಆದಮೇಲೆ ಕ್ಲಿಕ್ ಹಿಯರ್ ಟು ಲಾಗಿನ್ ಅಂತ ಇಲ್ಲಿ ನಾನು ಆರೋ ಮೇಲೆ ತೋರಿಸಿದ್ರು ಅದ್ರ ಮೇಲೆ ಕ್ಲಿಕ್ ಮಾಡಿ. ಆ ಲಾಗಿನ್ ಮೆಸೇಜ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೆಕ್ಸ್ಟ್ ಅಗೇನ್ ಲಾಗಿನ್ ಪ್ರೋಸೆಸ್ಗೆ ಮತ್ತೆ ಬರ್ತದೆ. ಸೇಮ್ ಎಲ್ಲಿ ರೆಡ್ ಸರ್ಕಲ್ ತೋರಿಸಿನೋ ಆ ಥರ ಕ್ಲಿಕ್ ಮಾಡ್ಕೊಂಡು ಹೋಗಿ. ಇಲ್ಲಿ ನಿಮ್ಮ ಯೂಸರ್ ID, ಪಾಸ್ವರ್ಡು ಮತ್ತು ಕ್ಯಾಪ್ಚಾ ಕೊಟ್ಬಿಟ್ಟು ಸೈನ್ ಇನ್ ಅಂತ ಕೊಡಿ. ಒನ್ಸ್ ಲಾಗಿನ್ ಆದಮೇಲೆ ಈ ಥರ ಪೇಜ್ ಓಪನ್ ಆಗುತ್ತೆ.
ಸೊ ಇದರಲ್ಲಿ ನೀವು ವೆರಿಫೈ ಮಾಡ್ಕೊಬೇಕು. ನಾನು ರೆಡ್ ಸರ್ಕಲಲ್ಲಿ ತೋರಿಸಿ ನೋಡಿ, ಇದು ನಿಮ್ಮ ಯೂಸರ್ ನೇಮೇನಾ ಅಂತ ನೀವು ಚೆಕ್ ಮಾಡ್ಕೊಬೇಕು. ಚೆಕ್ ಮಾಡ್ಕೊಂಡು ಇಲ್ಲಿ ನಿಮ್ಮ ಯೂಸರ್ ನೇಮ್ ಬಂತು ಅಂದರೆ ಸೊ ನೀವು ಅಂದ್ಕೊಳ್ಳಿ ನಾನು ಇವಾಗ IRCTC ವೆಬ್ ಪೇಜ್ ಒಳಗಡೆ ಟಿಕೆಟ್ ಬುಕ್ಕಿಂಗ್ ವೆಬ್ ಪೇಜ್ ಒಳಗಡೆ ಇದ್ದೀನಿ ಅಂತ. ಸೊ ಇಲ್ಲಿಗೆ ನೀವು ನಿಮ್ಮ ಅಕೌಂಟ್ನ ಸಕ್ಸಸ್ಫುಲಿ ನೀವು ಕಂಪ್ಲೀಟಾಗಿ ನಿಮ್ಮ ಲಾಗಿನ್ ಪೇಜ್ಗೆ ನೀವು ಎಂಟ್ರಿ ಆಗಿದ್ದೀರಾ ಇವಾಗ ಟಿಕೆಟ್ ಬುಕ್ ಮಾಡೋದಕ್ಕೆ. ಇಲ್ಲಿ ಫ್ರಮ್ ಅನ್ನೋ ಜಾಗದಲ್ಲಿ ಎಲ್ಲಿಂದ ಎಲ್ಲಿಗೆ ಹೋಗಬೇಕು ಅನ್ನೋದನ್ನ ಮೆನ್ಷನ್ ಮಾಡಬೇಕು. ಫ್ರಮ್ ಅನ್ನೋ ಜಾಗದಲ್ಲಿ ಎಕ್ಸಾಂಪಲ್ ನಾನಿವಾಗ ಯಶವಂತಪುರದಿಂದ ತಿರುಪತಿಗೆ ಹೋಗ್ತಾ ಇದ್ದೀನಿ, ಸೊ ನಾನು ಯಶವಂತಪುರ ಅಂತ ಮೆನ್ಷನ್ ಮಾಡ್ತಾಯಿದ್ದೀನಿ. ಇಲ್ಲಿ ನೀವು ನೋಡ್ಬೋದು ಯಶವಂತಪುರ ಅಂತ ಕೊಟ್ಟಿದ ತಕ್ಷಣ ಆ ಯಶವಂತಪುರ ಕೆಳಗಡೆ ರೆಡ್ ಲೈನ್ ಬಂದಿದೆ. ರೆಡ್ ಲೈನ್ ಅಂತ ಅಂದರೆ ಏನಕ್ಕಂದರೆ ನಾವು ಪ್ರೊನೌನ್ಸಿಯೇಷನಲ್ಲಿ ಯಶವಂತಪುರ ಅಂತ ಕರಿತೀವಿ, ಆದರೆ IRCTC ಪ್ರೋಗ್ರಾಮ್ ಮಾಡಬೇಕಾದ್ರೆ ಯಶವಂತಪುರ ಅಂತಂದರೆ ಯಶವಂತಪುರ ಅಂತ ಇರುತ್ತೆ. ಯಶವಂತಪುರ ಅಂತ ನಿಮ್ಗೆ ಗೊತ್ತಾಗಬೇಕು ಅಂತಂದರೆ, ನಿಮ್ಗೆ ಆ್ಯಕ್ಚುಲಿ ಬರಲಿಲ್ಲ ಅಂತಂದರೆ ಏನು ಮಾಡಿ ಅಂದರೆ ಈ ನೆಕ್ಸ್ಟ್ ನಾನು ಪೇಜಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಇಲ್ಲಿ ನೀವು ನೋಡ್ಬೋದು, ನಾನು ಅವಾಗಲೇ ಹೇಳಿದೆ, ನಾನು ಯಶವಂತಪುರ ಅಂತ ಹಾಕಿದ ತಕ್ಷಣ ರೆಡ್ ಲೈನ್ ಬಂತು. ರೆಡ್ ಲೈನ್ ಬಂದಿದೆ ಅಂತ ಅಂದರೆ ಅದು ಆ್ಯಕ್ಚುಲಿ IRCTC ಪ್ರೋಗ್ರಾಮಲ್ಲಿ ಯಶವಂತಪುರ ಅಂತ ನೇಮ್ ಇಲ್ಲ ಅಂತ. ಸೊ ಅದಕ್ಕೆ ನೀವು ಬೆಟರ್ ಏನು ಮಾಡಿ ಅಂತಂದರೆ ಗೂಗಲ್ ಪೇಜಲ್ಲಿ ಹೋಗಿ ಯಶವಂತಪುರ ರೈಲ್ವೆ ಸ್ಟೇಷನ್ ಕೋಡ್ ಅಂತ ಬರುತ್ತೆ, ಅಲ್ಲಿ ಸರ್ಚ್ ಪೇಜಲ್ಲಿ ಹೋಗ್ಬಿಟ್ಟು ಅದನ್ನು ಮೆನ್ಷನ್ ಮಾಡಿ ನೀವು ನೋಡ್ಬೋದು. ಇಲ್ಲಿ YPR ಅಂತ ಬಂದಿದೆ. ನೀವಲ್ಲ ಜಸ್ಟ್ ಅಲ್ಲಿ ಫ್ರಮ್ಮು ಮತ್ತು ಟು ಜಾಗದಲ್ಲಿ ಸೊ ನೀವು ಜಸ್ಟ್ ಕೋಡ್ ಹಾಕಿದ್ರೆ ಸಾಕು. ನೀವು ಎಲ್ಲಿಂದ ಎಲ್ಲಿಗೆ ಹೋಗಬೇಕು ಅದರದ್ದು ಕೋಡ್ ಹಾಕಿದ್ರೆ ಸಾಕು, ಅದು ಆಟೋಮೆಟಿಕಲಿ ಅದು ತೊಗೊಳುತ್ತೆ. ಇವಾಗ ನೀವು ನೋಡ್ಬೋದು, ಇವಾಗ ಈ YPR ಅಂತ ಇದೆ ನೋಡಿ. ನಾನು ಇಲ್ಲಿ YPR ಅಂತ ಹಾಕಿದ ತಕ್ಷಣ ಯಶವಂತಪುರ ಅಂತ ಬಂತು. ಸೊ ಇದೇ ಈ ಥರನೇ ನಿಮ್ಮ ಎಲ್ಲಿ ಯಾವ ಜಾಗದಿಂದ ಹತ್ತುತ್ತಾ ಇದ್ದೀರಾ, ಯಾವ ಜಾಗಕ್ಕೆ ಹೋಗಬೇಕು ಆ ಥರದನ್ನ ಅಲ್ಲಿ ಗೂಗಲ್ ಪೇಜಲ್ಲಿ ಬೆಟರ್ ನೀವು ಹೋಗ್ಬಿಟ್ಟು ಆ ಜಾಗದ್ದು ಬಂದು ರೈಲ್ವೆ ಸ್ಟೇಷನ್ ಕೋಡ್ನ ನೀವು ತೊಗೊಂಡು ಹಾಕಿದ್ರೆ ನಿಮಗೆ ಬೆಸ್ಟ್. ನಿಮಗೇನು ಪ್ರಾಬ್ಲಮ್ ಆಗೋದಿಲ್ಲ, ಲಾಗನ್ ಆಗೋದಿಲ್ಲ. ಇಲ್ಲ ಅಂದರೆ ಮತ್ತೆ ನಿಮ್ಮದು ನೆಕ್ಸ್ಟ್ ಪೇಜಿಗೆ ಹೋಗೋದಕ್ಕೆ ಅದು ಬಿಡೋದಿಲ್ಲ. ಅದು ದಯವಿಟ್ಟು ಅದನ್ನು ನಾವು ಸ್ವಲ್ಪ ಗಮನದಲ್ಲಿ ಇಟ್ಕೊ. ನೀವು ಯಾವ ಡೇಟ್ ಬಂದು ಜರ್ನಿ ಮಾಡ್ತಾ ಇದ್ದೀರಾ ಅದನ್ನು ಸೆಲೆಕ್ಟ್ ಮಾಡಿ. ಇಲ್ಲಿ ನೋಡಿ, ಬೇಕಾದ್ರೆ ಮ್ಯಾನ್ಯುಯಲ್ ಬೇಕಾದ್ರೆ ಎಂಟ್ರಿ ಮಾಡ್ಬೋದು, ಇಲ್ಲ ಆ ಟೇಬಲಲ್ಲಿ ಏನಿದೆಯೋ ಅದನ್ನು ಯಾವ ಡೇಟಲ್ಲಿ ಹೋಗ್ತಾ ಇದ್ದೀರಾ ಅದನ್ನು ಸೆಲೆಕ್ಟ್ ಮಾಡ್ಬೋದು. ಇಲ್ಲಿ ನೋಡ್ಬೋದು, ಮ್ಯಾನ್ಯುಯಲ್ ಎಂಟ್ರಿ ಮಾಡಬೇಕಾದ್ರೆ ನಾವು ಅಲ್ಲಿ ಮಾಡಿ ತಪ್ಪು ಫಿಲ್ ಮಾಡಬಾರ್ದು. ಅಲ್ಲೇನು ಮಾಡಿದ್ವಿ 01-02-1990 ಅಂತ ಮೆನ್ಷನ್ ಮಾಡಿದ್ವಿ. ಬಟ್ ಇಲ್ಲಿ 03/01/2022 ನೋಡಿ, ಈ ಡಿಫ್ರೆನ್ಸ್ ಇರ್ತದೆ. ಅದೊಂದು ಸ್ವಲ್ಪ ನೋಟ್ ಡೌನ್ ಮಾಡ್ಕೊಡ್ರಿ. ನೆಕ್ಸ್ಟ್ ಬಂದು ಯಾವ ಕ್ಲಾಸಲ್ಲಿ ನೀವು ಟ್ರಾವೆಲ್ ಮಾಡ್ತಾ ಇದ್ದೀರಾ ಅಂತ, ಅಂದರೆ ಎಕ್ಸಾಂಪಲ್ ಜನರಲ್ಲ, ಇಲ್ಲ ಅಂತಂದರೆ ಸ್ಲೀಪರ್ ಕೋಚಾ, ಇಲ್ಲ 2 ಟೈರಾ, 3 ಟೈರಾ, ಇಲ್ಲ 1 ಟೈರಾ, ತುಂಬ ಕ್ಲಾಸ್ಗಳಿದೆ. ಒಂದು ಟ್ರೈನ್ ಅಂದಮೇಲೆ ತುಂಬ ಕ್ಲಾಸ್ ಆಫ್ ಟ್ರಾವೆಲ್ ಇರ್ತದೆ. ಅಂದರೆ ಬಡವರು ಜನರಲಲ್ಲಿ ಬರ್ತಾರೆ, ಅದಕ್ಕಿಂತ ಇನ್ನೊಂದು ಸ್ವಲ್ಪ ಏನಂದ್ರೆ ರಶಲ್ಲಿ ಕೂತ್ಕೊಳಕ್ಕಾಗಲ್ಲಪ್ಪ, ನನಗೆ ನೀಟಾಗಿ ಸ್ಪೇಷಿಯಸ್ಸಾಗಿ ಜಾಗ ಇರಬೇಕು, ನನಗೆ AC ಇಲ್ಲಾದರೂ ಪರವಾಗಿಲ್ಲ, ನಾರ್ಮಲ್ ಜನರಿಗಿಂತ ಇನ್ನೊಂದು ಸ್ವಲ್ಪ ಚೆನ್ನಾಗಿದ್ರೆ ಸಾಕು, ಸಿಂಗಲ್ ಇಂಡಿವಿಜುವಲ್ ಸೀಟು ನಾನು ಮಲಿಕೊಳ್ಳೋದಕ್ಕೆ ಆರಾಮಾಗಿರೋದಕ್ಕೆ ನನಗಿದ್ರೆ ಸ್ಲೀಪರ್ಗೆ ಹೋಗ್ಬೋದು. ಇಲ್ಲ ನಾನು ಸ್ಲೀಪರಲ್ಲಿ ಬೇಡಪ್ಪ, ನನಗೆ ಫುಲ್ಲು AC ಇರಬೇಕು, ಸೆಕೆ ಆಗೋದಿಲ್ಲ ಅನ್ನಂಗಿದ್ರೆ 3 ಟೈರು, 2 ಟೈರು ಮತ್ತು ಒನ್ ಟೈರ್ AC ಅಂತ ಇದೆ. ಅದನ್ನು ಬೇಕಾದ್ರೆ ನಾವು ಯಾವ ಮೋಡ್ ಆಫ್ ಟ್ರಾವೆಲ್ ಬೇಕೋ ಅದನ್ನು ನಾವು ಈ ಕಾಲಮಲ್ಲಿ ಸೆಲೆಕ್ಟ್ ಮಾಡಬೇಕು. ಮತ್ತು ಟಿಕೆಟ್ಸಲ್ಲೂ ತುಂಬ ವೆರೈಟೀಸ್ ಇದೆ. ಜನರಲ್ಲ, ಇಲ್ಲ ತತ್ಕಾಲ, ಇಲ್ಲ ಲೇಡೀಸ್ ಕೋಟಾನ, ಇಲ್ಲ ಸೀನಿಯರ್ ಸಿಟಿಸನ್ಶಿಪ್ ಕೋಟಾನ, ಸೊ ಆ ಥರ, ಇಲ್ಲ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಕೋಟಾನ, ಈ ಥರ ಎಲ್ಲ ಕೋಟಾಗಳೆಲ್ಲ ಇದೆ. ಅಂದರೆ ಜನರಲ್ ಅಂತ ಅಂದರೆ ಈಗೇನಂತ ಅಂದರೆ ಈ ಎಕ್ಸಾಂಪಲ್ ಜನರಲ್ಲಿಗೆ ಬಂದು 120 ದಿನ ಟೈಮ್ ಇರ್ತದೆ. ಎಕ್ಸಾಂಪಲ್ ಹೆಂಗೆ ಅಂತಂದರೆ ನಾನು ಇವತ್ತು ಬುಕ್ ಮಾಡ್ತಾಯಿದ್ದೀನಿ. ಇವತ್ತು ಎಕ್ಸಾಂಪಲ್ ಇವತ್ತು ಡೇಟ್ ಎಷ್ಟು ಅಂತಂದರೆ 06/11/2022. ಸೊ ನಾನೊಂದು 2 ತಿಂಗಳು ಬಿಟ್ಕೊಂಡು ನಾನು ಬುಕ್ ಮಾಡ್ತೀನಿ. 2 ತಿಂಗಳು ಬಿಟ್ಟಾದ್ಮೇಲೆ ಹೋಗಬೇಕು ಅನ್ನಂಗಿದ್ರೆ, ಸೊ ಎಕ್ಸಾಂಪಲ್ ನಾನು 06/1/2023 ತನಕ ನಂಗೆ ಟೈಮ್ ಇರ್ತದೆ. ಅದರೊಳಗಡೆ ಯಾವ ಡೇಟ್ ಬೇಕಾದ್ರೆ ಫಿಕ್ಸ್ ಮಾಡ್ಕೊಬೋದು. ಸೊ ಹಾಕ್ಕೊಂಡು ನಾವು ಆ ಡೇಟ್ಗೆ ಹೋಗ್ಬೋದು. ನಮಗೆ ಟಿಕೆಟ್ ಅವೈಲೇಬಲ್ ಸಿಕ್ಕುತ್ತೆ. ತುಂಬ ದಿನ ಡ್ಯೂರೇಷನ್ ಇದ್ದರೆ ನಮ್ಗೆ ಟಿಕೆಟ್ ಸಿಕ್ಕುತ್ತೆ. ಇನ್ ಕೇಸ್ ನಾನು ಇವಾಗೇನಾದ್ರು ನಾಳೆನೇ ಓಡಬೇಕು ಅಂದರೆ ಜನರಲಲ್ಲಿ ಹೋದರೆ ಟಿಕೆಟ್ ನಿಮ್ಗೆ, ಯಾಕಂದರೆ ತುಂಬ ಜನ ತುಂಬ ಫೇಮಸ್ ಮೋಡ್ ಆಫ್ ಟ್ರಾವೆಲ್ ಅಂತ ಅಂದರೆ ನಮ್ಮ ದೇಶದಲ್ಲಿ ಟ್ರೈನೇನೆ. ಸೊ
ಸೊ ತುಂಬ ಜನ ಬಂದು ಟ್ರೈನೆಲ್ಲ ಬುಕ್ ಮಾಡ್ಕೊತಾ ಇರ್ತಾರೆ. ಸೊ ನಾಳೆನೇ ಓಡಬೇಕು ಅಂದರೆ ಕನ್ಫರ್ಮ್ ಟಿಕೆಟ್ ಸಿಕ್ಕೋದಂತೂ ಡೌಟೇ. ಸೊ ಅದಕ್ಕೆ ತತ್ಕಾಲ್ಗೆ ಹೋಗಬೇಕು. ತತ್ಕಾಲಲ್ಲಿ ಬುಕ್ ಮಾಡಿಕೊಂಡ್ರೆ ಅದು ಬಂದು ಬೆಳಗ್ಗೆ AC ಬಂದು 10 ಗಂಟೆಗೆ ಓಪನ್ ಆಗುತ್ತೆ, 11 ಗಂಟೆಗೆ ಓಪನ್ ಆಗುತ್ತೆ. ಸ್ಲೀಪರ್ ಬಂದು 11 ಗಂಟೆಗೆ ಓಪನ್ ಆಗುತ್ತೆ. ಸೊ ಅದನ್ನು ನೋಡಿಕೊಂಡು ನಾವು ಮೋಡ್ ಆಫ್ ಟ್ರಾವೆಲ್ದು ಏನಿದೆ ಅದನ್ನು ನಾವು ಜನರಲ್ಲ, ತತ್ಕಾಲ, ಲೇಡೀಸ್ ಕೋಟಾ ಬೇಕಾದ್ರೆ ಲೇಡೀಸ್ ಕೋಟಾ, ಫಿಸಿಕಲ್ ಹ್ಯಾಂಡಿಕ್ಯಾಪ್ ಬೇಕಾದ್ರೆ ಫಿಸಿಕಲ್ ಹ್ಯಾಂಡಿಕ್ಯಾಪ್ದು ಸೀನಿಯರ್ ಆ ಕೋಟಾ ನೋಡಿಕೊಂಡು ನಾವು ಅದನ್ನು ಬುಕ್ ಮಾಡಬೇಕು, ಸೆಲೆಕ್ಟ್ ಮಾಡಬೇಕು. ಕೆಳಗಡೆ ಬಂದು 4 ಬಾಕ್ಸಸ್ ಕೊಟ್ಟಿದ್ದಾನೆ. ಒಂದು ಬಂದು ಫ್ಲೆಕ್ಸಿಬಿಲಿಟಿ ಡೇಟು, ಮತ್ತು ರೈಲ್ವೆ ಕನ್ಸೆಷನ್ನು, ಮತ್ತು ಪಾಸ್ ಕನ್ಸೆಷನ್ನು ಏನೋ ಕೊಟ್ಟಿದ್ದಾನೆ. ಬೇಕಾದ್ರೆ ನಿಮ್ಗೆ ಅದೇನಾದರೂ ಅವೈಲೇಬಿಲಿಟಿ ನಿಮ್ಮ ಹತ್ರ ಇತ್ತು ಅಂದರೆ ಮಾತ್ರ ಟಿಕ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಅದೇನು ಟಿಕ್ ಮಾಡೋ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ಸ್ಟೇಜ್ಗೆ ಹೋಗ್ಬೋದು ನಾವು. ನೆಕ್ಸ್ಟ್ ಸರ್ಚ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ನೀವು ಸರ್ಚ್ ಅಂತ ಆಪ್ಷನ್ ಹೋಗಿದ ತಕ್ಷಣ ನೆಕ್ಸ್ಟ್ ಪೇಜ್ ಬಂದು ಟಿಕೆಟ್ ಬುಕ್ಕಿಂಗ್ ಪೇಜ್ಗೆ ಹೋಗುತ್ತೆ. ಬೇಕಾದ್ರೆ ನಾವು ಮಾಡಿಫೈ ಮಾಡ್ಕೊಬೋದು. ನಾವೇನು ಈಗ ಎಕ್ಸಾಂಪಲ್ ನಾನು ಎಲ್ಲಿಂದ ಹೋಗ್ಬೇಕು, ಎಲ್ಲಿಗೆ ಇಳಿಬೇಕು, ಇಲ್ಲ ಯಾವ ಡೇಟ್ ಆದರೂ ಚೇಂಜಸ್ ಏನಾರ ಮಾಡಬೇಕಾ, ಇಲ್ಲ ಜನರಲ್ ಬೇಕಾ, ಇಲ್ಲ ಸ್ಲೀಪರ್ ಬೇಡ ನಂಗೆ AC ಹೋಗ್ತೀನಿ, ಆ ಥರ ಮಾಡಿಫಿಕೇಷನ್ ಮಾಡ್ಕೊಬೇಕು ಅಂದರೆ ಇಲ್ಲೂ ನಿಮಗೆ ಮೇಲ್ಗಡೆ ಬಂದು ನಿಮ್ಗೆ ಆಪ್ಷನ್ ಅದು ಸಿಕ್ಕುತ್ತದೆ. ಬೇಕಾದ್ರೆ ಅದನ್ನು ಚೇಂಜ್ ಮಾಡಿ ಮಾಡಿಫೈ ಸರ್ಚ್ ಅಂತ ಕೊಟ್ಟರೆ ಅದು ಅಕಾರ್ಡಿಂಗ್ ಟು ದಟ್ ಅದು ಎಲ್ಲ ಫುಲ್ಲು ಬಂದು ಇದಾಗುತ್ತೆ, ಸಾರ್ಟ್ ಔಟ್ ಆಗುತ್ತೆ. ನಾವು ಇಲ್ಲಿ ಇವಾಗ ಯಾವ ಟ್ರೈನ್ಗೆ ಹೋಗಬೇಕು ಅನ್ನೋದನ್ನ ನಾವು ಚೂಸ್ ಮಾಡಬೇಕು. ಇದು ಬಂದು ನೀವು ಇದು ಮನಸ್ಸಲ್ಲಿ ಇಟ್ಕೊಬೇಕು. ರೈಲ್ವೆ ಟೈಮಿಂಗ್ಸ್ ಬಂದು ಈ ಟಿಕೆಟ್ ಇದರಲ್ಲಿ ಬರೋದು ಬಂದು 24 hours ಟೈಮಿಂಗ್ಸಲ್ಲಿ ಅಂತ ಅಂದರೆ ಬೆಳಗ್ಗೆ 1 ಗಂಟೆಯಿಂದ 12 ಗಂಟೆ ತನಕ 1, 2, 3, 4 ಅಂತ ಬರ್ತದೆ. 12 ಆದಮೇಲೆ ಮತ್ತೆ 1 ಗಂಟೆ ಅಂತ ಬರೋದಿಲ್ಲ. ಇದನ್ನು ಮನಸ್ಸಲ್ಲಿ ಇಟ್ಕೊಬೇಕು. 12 ಗಂಟೆ ಆದಮೇಲೆ 13 ಸ್ಟಾರ್ಟ್ ಆಗುತ್ತೆ. 13, 14, 15 ಆ ಥರ 12 ಗಂಟೆ ರಾತ್ರಿಗೆ 24 ಗಂಟೆ ಅಂತ ಆಗುತ್ತೆ. 24 ಗಂಟೆ ಅಂತ ಬರೋಲ್ಲ, ಅದು 00 ಅಂತ ಬರ್ತದೆ. 11 ಗಂಟೆ ರಾತ್ರಿಗೆ 23 hours ಅಂತಲೇ ಬರೋದು ಅದು. ಅದನ್ನು ಮನಸ್ಸಲ್ಲಿ ಇಟ್ಕೊಳ್ರಿ. ನಾನು ಇವಾಗ ಬೆಳಗ್ಗೆ 10 ಗಂಟೆ ಟ್ರೈನ್ಗೆ ಹೋಗಬೇಕು, ಔರಾ ಎಕ್ಸ್ಪ್ರೆಸ್ಗೆ. ಅದು ಬಂದು ನಮ್ಮ ಬೆಂಗಳೂರಿಂದ ನನಗೆ ತಿರುಪತಿ ತನಕ ಹೋಗುತ್ತೆ. ಸೊ ನಾನು ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ನಾನು ಸ್ಲೀಪರ್ಗೆ ಹೋಗೋದಕ್ಕೆ ಇಷ್ಟಪಡ್ತೀನಿ, ಅದಕ್ಕೆ ಸ್ಲೀಪರ್ ಅದ್ರ ಮೇಲೆ ರಿಫ್ರೆಶ್ ಮಾಡೋದು ಬಟನ್ ಎಲ್ಲ ಆರಾಮಾಗಿ ತೋರಿಸಿದ್ದೀನೋ ಅಲ್ಲಿ ಕ್ಲಿಕ್ ಮಾಡಿ ನೋಡ್ಬೋದು. ಕ್ಲಿಕ್ ಮಾಡಿದ ತಕ್ಷಣ ಅವೈಲೇಬಲ್ ಸೀಟ್ಸು 3 ಅಂತ ಬರ್ತಾ ಇದೆ. ಸೊ ಅಂದರೆ ಇನ್ನೂ 3 ಸೀಟ್ ಇದೆ ಅಂತಲೇ ಆ ಡೇಟಿಗೆ ಪರ್ಟಿಕ್ಯುಲರ್ ಡೇಟ್ ನಾನು ಏನು ಸೆಲೆಕ್ಟ್ ಮಾಡಿದೆ ಅದಕ್ಕೆ ಇನ್ನೂ 3 ಸೀಟ್ ಇದೆ ಅಂತಲೇ ನೀವು ಹಿಂದೆ ನೋಡ್ಬೋದು. ಅದು 3 ಸೀಟ್ ಬಂದಿದ ತಕ್ಷಣವೇ ಇನ್ನು ಬುಕ್ ನೋ ಅನ್ನೋ ಕಾಲಮ್ ಬಂದು ಇನ್ನೂ ಓಪನ್ ಆಗಿರಲ್ಲ, ಅದಂಗೆ ಬ್ಲ್ಯಾಂಕಲ್ಲೇ ಇರ್ತದೆ. ನೀವು ಅದ್ರ ಮೇಲೆ ಕ್ಲಿಕ್ ಮಾಡೋಕೆ ಹೋದ್ರೆ ಅದು ಓಪನ್ ಆಗೋದಿಲ್ಲ. ಅದಕ್ಕೆ ಇನ್ನೊಂದ್ಸಲಿ ಅವೈಲೇಬಲ್ ಸೀಟ್ಸ್ ಅಂದರೆ 3 ಅಂತ ಇದೆಯಲ್ಲ, ಅವೈಲೇಬಲ್ ಸೀಟ್ಸ್ ಜಾಗದಲ್ಲಿ ಇನ್ನೊಂದ್ಸಲಿ ಕ್ಲಿಕ್ ಮಾಡಿದ್ರೆ ಅವಾಗ ಇದು ಆರೆಂಜ್ ಆಗುತ್ತೆ ಅಂತಂದರೆ ಇವಾಗ ನಾವು ಅದು ಬುಕ್ ಮಾಡಿದ್ರೆ ಅದು ಅದನ್ನು ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಬುಕ್ಕಿಂಗಿಗೆ ಹೋಗುತ್ತೆ. ಅದು ನೆಕ್ಸ್ಟು ಬುಕ್ ನೋ ಅನ್ನೋ ಅದ್ರ ಮೇಲೆಗಡೆ ಕ್ಲಿಕ್ ಮಾಡಿ. ನೀವು ನೋಡ್ಬೋದು ನಾನು ಟಿಕೆಟ್ ಬುಕ್ ಮಾಡಿದ್ದು ಬಂದು ಯಶವಂತಪುರದಿಂದ ತಿರುಪತಿಗೆ. ಆದರೆ ನವೇಡೇಸ್ ಬಂದು ತಿರುಪತಿಗೆ ಹೊರಡೋವಂಥ ಟ್ರೈನ್ಗಳು ಯಾವುದೂ ಬೆಂಗಳೂರು ಒಳಗಡೆ ಬರ್ತಾ ಇಲ್ಲ, ಯಶವಂತಪುರನೂ ಬರ್ತಾ ಇಲ್ಲ, ಮೆಜೆಸ್ಟಿಕ್ಕು ಬರ್ತಾ ಇಲ್ಲ. ಸೊ ಇವಾಗ ಅದೆಲ್ಲ ಬಂದು ಸರ್ ವಿಶ್ವೇಶ್ವರಯ್ಯ ಟರ್ಮಿನಲ್ ಅಂತ ಮಾಡಿದ್ದಾರೆ. ಎಲ್ಲಿ ಅಂದರೆ ಬೈಯಪ್ಪನಹಳ್ಳಿಯಲ್ಲಿ. ಸೊ ನಾವು ಅಲ್ಲೇ ಹೋಗಿದ್ದು ಮಾಡಬೇಕು. ಸೊ ಅಲ್ಲಿ ಕ್ಲಿಯರ್ ಕಟ್ಟಾಗಿ ತೋರಿಸಿ ನೀವು ಬುಕ್ ಮಾಡಿರೋದು ಬಂದು ಯಶವಂತಪುರದಿಂದ ತಿರುಪತಿಗೆ, ಆದರೆ ಟ್ರೈನ್ ಓಡ್ತಾ ಇರೋದು ಬಂದು SMVB ಸ್ಟೇಷನಿಂದ ತಿರುಪತಿಗೆ ತೋರಿಸ್ತಿದೆ. ಸೊ ಅಲ್ಲೇ ಹೋಗಬೇಕಾಗಿರೋದ್ರಿಂದ ನಾವು ಎಸ್ ಅಂತ ಕೊಡಬೇಕು. ಸೊ ನೆಕ್ಸ್ಟ್ ಒಂದು ಪ್ಯಾಸೆಂಜರ್ ಡೀಟೇಲ್ಸ್ ಎಂಟ್ರಿ ಮಾಡಬೇಕಾಗುತ್ತೆ. ಸೊ ಪ್ಯಾಸೆಂಜರ್ ಡೀಟೇಲ್ಸ್ ಎಂಟ್ರಿ ಮಾಡ್ಕೊಂಡೋಗಿ ಹೆಸರು ಕೊಡಿ. ಇಲ್ಲಿ ನೆಕ್ಸ್ಟ್ ಅವ್ರ ಏಜನ್ನು ಎಂಟ್ರಿ ಮಾಡಿ. ಈ ಜಾಗದಲ್ಲಿ ಜೆಂಡರ್ನ ಸೆಲೆಕ್ಟ್ ಮಾಡಿ, ಇಂಡಿಯಾ ಅಂತ ಸೆಲೆಕ್ಟ್. ನಿಮಗೆ ಪ್ರಿಫರೆನ್ಸ್ ಬರುತ್ತೆ ಅಂದರೆ ಟ್ರೈನಲ್ಲಿ ಬಂದು ಲೋವರು, ಮಿಡಲ್ಲು, ಅಪ್ಪರು ಅಂತ ಇರ್ತದೆ. ಮತ್ತು ಸೈಡ್ ಲೋವರು, ಸೈಡ್ ಮಿಡಲ್ಲು, ಸೈಡ್ ಅಪ್ಪರ್ ಅಂತ ಇರ್ತದೆ. ಸೊ ನಿಮ್ಗೆ ಯಾವುದು ಪ್ರಿಫರೆನ್ಸ್ ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ನೋ ಪ್ರಿಫರೆನ್ಸ್ ಅಂತ ಕೊಡ್ಬೋದು ಬೇಕಾದರೆ. ಅದ್ರ ಮೇಲೆ ಲೋವರ್ ಬೇಕಾಗಿರೋದ್ರಿಂದ ಲೋವರ್ ಅಂತ ನಾನು ಕ್ಲಿಕ್ ಮಾಡ್ತೀನಿ. ಸೊ ನಾನು ಬುಕ್ ಮಾಡ್ಕೊಂಡೆ. ಇನ್ ಕೇಸ್ ಏನಾದರೂ ನಿಮ್ಮ ಮನೆಯಲ್ಲಿ ನೀವು ಒಬ್ರಿಗಿಂತ ಇನ್ನೂ ಜಾಸ್ತಿ ಜನ 4-5 ಜನ ಓಡಬೇಕು ಅಂದರೆ ಸೊ
ಸೊ ಈ ಜಾಗದಲ್ಲಿ ಆ್ಯಡ್ ಪ್ಯಾಸೆಂಜರ್ ಅಂತ ನಾನೊಂದು ರೆಡ್ ಕಲರ್ ಸರ್ಕಲಲ್ಲಿ ತೋರಿಸಿದ್ದೀನಿ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಅವ್ರ ಡೀಟೇಲ್ಸ್ನ ಎಂಟ್ರಿ ಮಾಡಿ. ಮತ್ತು ಇನ್ನೂ ಒಬ್ಬರನ್ನ ಆ್ಯಡ್ ಮಾಡಬೇಕು ಅಂದರೆ ಮತ್ತೆ ಇನ್ನೊಂದ್ಸಲಿ ಬಂದು ಇದೇ ಜಾಗದಲ್ಲಿ ಬಂದು ರೆಡ್ ಸರ್ಕಲ್ ಮಾಡಿರೋಂಥ ಜಾಗದಲ್ಲಿ ಬಂದು ಮತ್ತೆ ಕ್ಲಿಕ್ ಮಾಡಿ ಎಷ್ಟು ಜನನ ಆ್ಯಡ್ ಮಾಡ್ಕೊಬೇಕು ಅಷ್ಟು ಸಲ ಇದನ್ನು ಕ್ಲಿಕ್ ಮಾಡಿಕೊಂಡು ಅವ್ರ ಡೀಟೇಲ್ಸ್ನ ಎಂಟ್ರಿ ಮಾಡಬೇಕು. ಇನ್ನೊಂದು ನೀವು ನೋಡ್ಬೋದು ಆ್ಯಡ್ ಇನ್ಫೆಂಟ್ ಡೀಟೇಲ್ಸ್ ಅಂತ ಒಂದು ಕಾಲಮ್ ಇದೆ ಪಕ್ಕದಲ್ಲಿ. ಇದು ಡೌಟ್ ಬರ್ಬೋದು ಏನಕ್ಕಪ್ಪ ಅಂತ ಅಂದರೆ ಸೊ ಇದೇನಕ್ಕೆ ಅಂತಂದರೆ ಮಕ್ಕಳು 5 ವರ್ಷಕ್ಕಿಂತ ಕಮ್ಮಿ ಮಕ್ಕಳಿದ್ರೆ ಅವ್ರನ್ನೇ ಸಪ್ರೇಟ್ ಸೀಟಲ್ಲಿ ಮಲಗಿಸೋ ಅವಶ್ಯಕತೆ ಇಲ್ಲ, ನಮ್ಮ ಜೊತೆನೇ ಇರ್ತಾರೆ ಅವರು. ಸೊ ಅದಕ್ಕೋಸ್ಕರನೇ ಅವ್ರ ಡೀಟೇಲ್ಸ್ನ ಎಂಟ್ರಿ ಮಾಡಬೇಕು ಅನ್ನೋದಿದ್ರೆ ಆ್ಯಡ್ ಇನ್ಫೆಂಟ್ ಡೀಟೇಲ್ಸಲ್ಲಿ ಅದ್ರ ಮೇಲೆ ಕ್ಲಿಕ್ ಮಾಡಿ ಡೀಟೇಲ್ಸ್ ಓಪನ್ ಆಗುತ್ತೆ, ನೇಮು, ಅವ್ರ ಏಜು ಮತ್ತು ಅವ್ರ ಡೀಟೇಲ್ಸ್ ಎಂಟ್ರಿ ಆಗುತ್ತೆ. ಸೊ ಅದನ್ನು ಎಂಟ್ರಿ ಮಾಡಿ. ಇದು ನೋಡ್ಬೋದು GST ಐಡೆಂಟಿಫಿಕೇಷನ್ ನಂಬರು. ಇದ್ರ ಬಗ್ಗೆ ಯಾರೂ ಹೇಳಿರಲ್ಲ, ಅದನ್ನು ನಾನು ಹೇಳ್ತಾ ಇದ್ದೀನಿ. ಏನು ಅಂತಂದರೆ ಇನ್ ಕೇಸ್ ನೀವೇನಾದರೂ ಕಂಪನಿ ನೀವೊಂದು ಕಂಪನಿ ಆಫೀಷಿಯಲ್ ಹೊರಟಿದ್ದೀರಾ ಅನ್ನಂಗಿದ್ರೆ ನಿಮ್ಮ ಕಂಪನಿ ಏನಾದರೂ GST ಏನಾದರೂ ಕಟ್ತಾ ಇದ್ದರೆ ಸೊ ನಾವಿಲ್ಲಿ ಏನು GST ಬಂದು ಇಲ್ಲಿ GST ನಂಬರ್ ನಿಮ್ಮ ಕಂಪನಿ GST ನಂಬರ್ ಇಲ್ಲಿ ಮೆನ್ಷನ್ ಮಾಡೋದ್ರಿಂದ ನೀವು ಟ್ರೈನ್ ಟಿಕೆಟ್ ಬುಕ್ ಮಾಡಬೇಕಾದ್ರೆ ಏನು GST ಕಟ್ಟಾಗಿರುತ್ತೋ ಆ ದುಡ್ಡನ್ನು ನೀವು GST ನಂಬರ್ ಇಲ್ಲಿ ಮೆನ್ಷನ್ ಮಾಡಿರೋದ್ರಿಂದ ಸೊ ಆ ಕಟ್ಟಾಗಿರೋಂಥ GST ಅಮೌಂಟನ್ನ ನೀವು ಮತ್ತೆ ವಾಪಸ್ ತೊಗೊಬೋದು. ರೀಕ್ಲೈಮ್ ನೀವು IT ರಿಟರ್ನ್ ಮಾಡಬೇಕಾದ್ರೆ ಏನು ಈ GST ಕಟ್ಟಿರ್ತೀರಲ್ಲ ಈ ಟಿಕೆಟ್ ಬುಕ್ ಮಾಡಬೇಕಾದ್ರೆ ಆ GSTನ ನೀವು ಬೇಕಾದ್ರೆ ರೀಎಂಬರ್ಸ್ಮೆಂಟ್ ಬೇಕಾದ್ರೆ ವಾಪಸ್ ತೊಗೊಬೋದು ನೀವು. ಸೊ ಅದಕ್ಕೋಸ್ಕರ ಈ ಜಾಗದಲ್ಲಿ ಇನ್ ಕೇಸ್ ನೀವೇನಾದ್ರು ಕಂಪನಿ ನೀವು ಮೆನ್ಷನ್ ಮಾಡಂಗಿದ್ರೆ ಮಾಡಲಿಲ್ಲ ಅಂದರೂ ಸುಮ್ಮನೆ ಬಿಡ್ಬೋದು, ಏನು ತೊಂದರೆ ಇಲ್ಲ. ನಾನು ಕಟ್ಟಿರೋ ಯಾಕೆ GST ನಾನು ಕಟ್ತಾ ಈ ಕಂಪನಿ ಇದ್ರು ನಾನು ಯಾಕೆ ಈ ದುಡ್ಡನ್ನ ಬಿಡಬೇಕು ಗೌರ್ಮೆಂಟ್ಗೆ ಅನ್ನೋರು ಬೇಕಾದ್ರೆ ನಿಮ್ಮ ಕಂಪನಿ GST ನಂಬರ್ನ ಇದ್ರಲ್ಲಿ ಬೇಕಾದ್ರೆ ಮೆನ್ಷನ್ ಮಾಡ್ಕೊಬೋದು ಬೇಕಾದ್ರೆ. ನೆಕ್ಸ್ಟ್ ಬಂದು ಕನ್ಸಿಡರ್ ಆಟೋ ಅಪ್ಗ್ರೇಡೇಷನ್ ಅಂತ. ಆಟೋ ಅಪ್ಗ್ರೇಡೇಷನ್ ಅಂತ ಅಂದರೆ ಇನ್ ಕೇಸ್ ನೀವು ಓಡ್ತಾ ಇದ್ದೀರಾ, ಬೆಳಗ್ಗೆ 8 ಗಂಟೆ ಟ್ರೈನಿಗೆ ಟಿಕೆಟ್ ಬುಕ್ ಮಾಡಿರ್ತೀರಾ ಆಯಿತಾ. ಮಧ್ಯಾಹ್ನ ಇನ್ನೊಂದು 10 ಗಂಟೆಗೆ ಒಂದು ಇರ್ತದೆ, ಬೆಳಗ್ಗೆ ಇನ್ನೊಂದು ಮಧ್ಯಾಹ್ನ ಒಂದು 3 ಗಂಟೆಗೆ ಒಂದು ಟ್ರೈನ್ ಇರ್ತದೆ. ಬೆಳಗ್ಗೆ 8 ಗಂಟೆ ಬುಕ್ ಮಾಡಿರೋ ಟ್ರೈನಲ್ಲಿ ಟಿಕೆಟ್ ನಿಮಗೆ ಕನ್ಫರ್ಮ್ ಆಗಲ್ಲ. ಸೊ 10 ಗಂಟೆ ಟ್ರೈನಲ್ಲಿ ಖಾಲಿ ಇರ್ತದೆ. ಸೊ ನೀವು ಆಟೋ ಅಪ್ಗ್ರೇಡೇಷನ್ ಕೊಟ್ಟಿರೋದ್ರಿಂದ IRCTC ಒಂದು ಯೂಸ್ಫುಲ್ ಥಿಂಗ್ ಏನು ಮಾಡಿದ್ದಾರೆ ಅಂದರೆ ಇನ್ ಕೇಸ್ ಏನಾದ್ರು ಕನ್ಫರ್ಮೇಷನ್ ಆಗಿಲ್ಲ ಅಂತಂದರೆ ನೀವು ಬುಕ್ ಮಾಡಿರೋಂಥ ಟಿಕೆಟು ನೆಕ್ಸ್ಟ್ ಟ್ರೈನಲ್ಲಿ ಏನಾರ ಇದ್ದರೆ ಆಟೋ ಅಪ್ಗ್ರೇಡೇಷನ್ ಕೊಟ್ಟಿರೋದ್ರಿಂದ ನಿಮ್ಮ ಡೀಟೇಲ್ಸ್ ಎಲ್ಲ ಬಂದು ಆ ಟ್ರೈನ್ ಟ್ರಾನ್ಸ್ಫರ್ ಆಗಿ ನಿಮಗೆ ಕನ್ಫರ್ಮೇಷನ್ ಟಿಕೆಟ್ ಮೆಸೇಜ್ ಬರ್ತದೆ ನಿಮಗೆ. ಸೊ ನೀವು ಅವಾಗ ಆ ಇನ್ಫಾರ್ಮೇಷನ್ ತೊಗೊಂಡು ಬೇಕಾದ್ರೆ ನೀವು ಟ್ರಾವೆಲ್ ಮಾಡ್ಬೋದು. ಇದೇನು ಕಂಪಲ್ಸರಿ ಅಂತ ಏನಿಲ್ಲ, ನಿಮ್ಗೆ ಬೇಕಾದರೆ ಅದನ್ನು ಟಿಕ್ ಮಾಡ್ಬೋದು. ಟಿಕ್ ಮಾಡಿದ್ರೆ ಈ ಥರ ಆಗುತ್ತೆ. ಟಿಕ್ ಮಾಡಿಲ್ಲ ಅಂದರೆ ಈ ಟಿಕೆಟಲ್ಲಿ ಈ ಟ್ರೈನಲ್ಲಿ ನೋಡುತ್ತೆ, ಟಿಕೆಟ್ ಕನ್ಫರ್ಮ್ ಆದರೆ ನಿಮಗೆ ಟಿಕೆಟ್ ಕನ್ಫರ್ಮೇಷನ್ ಅಂತ ಮೆಸೇಜ್ ಬರ್ತದೆ. ಕನ್ಫರ್ಮೇಷನ್ ಆಗಿಲ್ಲ ಅಂದರೆ ಸೊ ನಿಮ್ಮ ದುಡ್ಡು ಏನು ಬರ್ತದೋ ನಿಮ್ಮ ದುಡ್ಡು ಏನು ಕಟ್ಟಿರ್ತೀರೋ ಅದನ್ನೇ ನಾಮಿನಲ್ ಅಮೌಂಟ್ಸ್ನ ಡಿಡಕ್ಟ್ ಮಾಡಿಕೊಂಡು ನಿಮಗೆ ದುಡ್ಡನ್ನು ವಾಪಸ್ ಕೊಡ್ತಾರೆ. ಕನ್ಸಿಡರ್ ಇಫ್ ಕನ್ಫರ್ಮ್ ಬರ್ತ್ ಈಸ್ ಅಲೌಡ್ ಅಂತ ಮೆನ್ಷನ್ ಅಂದರೆ ಇದೇನಂತಂದರೆ ಇಲ್ಲೇನ ನೀವು ಟಿಕ್ ಮಾಡಿದ್ರೆ ನಿಮ್ಮ ಟಿಕೆಟ್ ಬುಕ್ ಮಾಡಬೇಕಾದ್ರೆ ನೀವು ಪ್ರಿಫರೆನ್ಸ್ ಬರ್ತ್ ಅಂತ ನಿಮ್ಗೆ ಹೇಳಿದ್ನಲ್ಲ, ಲೋವರ, ಅಪ್ಪರ, ಮಿಡಲ್ಲ ಆ ಥರ. ನೀವು ಅಕಸ್ಮಾತ್ ಲೋವರ್ ಅಂತ ಬುಕ್ ಮಾಡಿರ್ತೀರ, ನೀವೇನ ಟಿಕ್ ಮಾಡಿಬಿಟ್ಟಿದ್ರೆ ನಿಮ್ಮದು ಸೀಟ್ಸ್ಗಳು ಅಪ್ಪರು ಮಿಡಲಲ್ಲಿ ಏನೋ ಸೀಟ್ ಇದ್ದರೆ ನೀವು ಅಕಸ್ಮಾತ್ ಈ ಕಾಲಮ್ ಏನೇನ ಕನ್ಸಿಡರ್ ಒನ್ಲಿ ಇಫ್ ಕನ್ಫರ್ಮ್ಡ್ ಬರ್ತ್ ಈಸ್ ಅವೈಲೇಬಲ್ ಮೇಲೆ ಟಿಕ್ ಮಾಡಿಬಿಟ್ಟಿದ್ರೆ ನಿಮಗೆ ಲೋವರ್ ನೀವೇನು ಮೆನ್ಷನ್ ಮಾಡಿದರೆ ಅದಿದ್ದರೆ ಮಾತ್ರ ಟಿಕೆಟ್ ಕನ್ಫರ್ಮ್ ಆಗುತ್ತೆ. ಇಲ್ಲ ಅಂತಂದರೆ ಟಿಕೆಟ್ ಕನ್ಫರ್ಮ್ ಆಗಲ್ಲ, ಕ್ಯಾನ್ಸಲ್ ಆಗುತ್ತೆ. ಸೊ ಅದಕ್ಕೆ ಬೆಟರ್ ಇದನ್ನು ಆದಷ್ಟು ಯಾಕಂದರೆ ಟ್ರೈನಲ್ಲಿ ಟಿಕೆಟ್ ಸಿಕ್ಕೋದೇ ಕಷ್ಟ ಈಗ. ಸೊ ಆದಷ್ಟು ಇದನ್ನು ಅವಾಯ್ಡ್ ಮಾಡಿ. ಇದು ಮಾಡೋದಕ್ಕೆ ಅವಾಯ್ಡ್ ಏನಂದರೆ ಸ್ವಲ್ಪ ಲೋವರ್ ಸಿಕ್ಕಿಲ್ಲ ಅಂದರೆ ನಿಮ್ಗೆ ಮಿಡಲ್ ಸಿಕ್ಕುತ್ತೆ, ಇಲ್ಲ ಮಿಡಲ್ ಸಿಕ್ಕಿಲ್ಲ ಅಂದರೆ ಅಪ್ಪರ್ ಸಿಕ್ಕಿರುತ್ತೆ. ಟ್ರೈನ್ ಅಂದಮೇಲೆ ಇಲ್ಲಾದರೂ ಆರಾಮಾಗಿ ಬೇಜಾರಾದರೆ ಕೆಳಗಡೆ ಬೇಕಾದ್ರೆ ಕೂತ್ಕೊಬೋದು, ಇಲ್ಲ ಆರಾಮಾಗಿ ನಡೆದಾಡ್ಬೋದು. ನಮ್ಗೆ ಯಾವುದು ಸಿಕ್ಕಿದ್ರೆ ಏನಂತೆ ಬೆಟರ್ ಇದನ್ನು ಆದಷ್ಟು ಅವಾಯ್ಡ್ ಮಾಡಿ ದಯವಿಟ್ಟು. ರಿಸರ್ವೇಷನ್ ಚಾಯ್ಸ್ ಅಂತ ಒಂದು ನೆಕ್ಸ್ಟ್ ಕಾಲಮ್ ಇದೆ. ಇದರಲ್ಲಿ ಏನಂತ ಅಂದರೆ ಇದರಲ್ಲಿ ಒಂದು 3-4 ಆಪ್ಷನ್ಸ್ ಇದೆ. ಏನಂದರೆ ನೀವು 4 ಜನ ಟಿಕೆಟ್ ಬುಕ್ ಮಾಡ್ಕೊಂಡಿರ್ತೀರ ಫ್ಯಾಮಿಲಿಲಿ, ಎಲ್ಲರೂ ಒಂದೇ ಕೋಚಲ್ಲಿದ್ದರೆ ಮಾತ್ರ ಟಿಕೆಟ್ ಕನ್ಫರ್ಮ್ ಮಾಡಿ. ಇಲ್ಲ ನೀವು ಟಿಕೆಟ್ ಬುಕ್ ಮಾಡಿರೋಂಥ ಎಲ್ಲ ಜನದಲ್ಲಿ ಒಂದಾದರೂ ಸೀಟ್ ಮಿನಿಮಮ್ ಲೋವರ್ ಇದ್ದರೆ ಮಾತ್ರ ಟಿಕೆಟ್, ಆ ಥರ ಆಪ್ಷನ್ಸ್ ಇದೆ. ನೀವು ಅದು ನೋಡ್ಕೊಂಡು ಟಿಕ್ ಮಾಡಿ. ಇದನ್ನ ನೋಡ್ಕೊಂಡು ಟಿಕ್ ಮಾಡಿ. ನೀವು ಅಕಸ್ಮಾತ್ ಏನಾದರೂ ನಾನು ಬುಕ್ ಮಾಡಿರೋ ಟಿಕೆಟ್ ಎಲ್ಲರೂ ಒಂದೇ ಕೋಚಲ್ಲಿದ್ದರೆ ಬುಕ್ ಮಾಡಿ ಟಿಕೆಟ್ ಕನ್ಫರ್ಮ್ ಮಾಡಿ ಅಂತ ಸೆಲೆಕ್ಟ್ ಮಾಡಿದ್ರೆ
ಇವಾಗ ನೀವು 5 ಜನ ಓಡ್ತಾ ಇರ್ತೀರಾ, 4 ಜನದ್ದು ಒಂದು ಕೋಚರ್ ಸಿಕ್ಬಿಡುತ್ತೆ A1 ಕೋಚಲ್ಲಿ, 5ನೇರದ್ದು ಬಂದು A2 ಕೋಚರ್ ಸಿಗುತ್ತೆ. ಆ ಥರ ಏನಾಯಿತು ಅಂದರೆ ನೀವು ಅದನ್ನು ಸೆಲೆಕ್ಟ್ ಮಾಡಿರೋದೇನು ಎಲ್ಲ ಜನದ್ದು ಒಂದೇ ಕೋಚರ್ ಇದ್ದರೆ ಮಾತ್ರ ಕನ್ಫರ್ಮ್ ಮಾಡಿ ಅಂತ. ಸೊ ಅವಾಗೇನಾಗುತ್ತೆ, ಒಬ್ರದ್ದು ಬೇರೆ ಆಗ್ಬಿಡುತ್ತೆ. ಅವಾಗೇನು ಮಾಡುತ್ತೆ, ನಿಮ್ದು ಆಟೋಮೆಟಿಕ್ಕಾಗಿ ನಿಮ್ಮ ಟಿಕೆಟ್ ಕ್ಯಾನ್ಸಲ್ ಆಗಿಬಿಡುತ್ತೆ. ಸೊ ಈ ಥರ ಆಪ್ಷನ್ಸ್ ಈಗ ನೋಡ್ಕೊಂಡು ಅದನ್ನು ಸೆಲೆಕ್ಟ್ ಮಾಡಿ. ಇಷ್ಟೊಂದು ಟ್ರಾವೆಲ್ ಇನ್ಸೂರೆನ್ಸ್ ಆಪ್ಷನ್ ಇದೆ. ಟ್ರಾವೆಲ್ ಇನ್ಸೂರೆನ್ಸ್ ಮ್ಯಾಂಡೇಟರಿ. ಇದನ್ನು ನೀವು ಅದನ್ನು ಟಿಕ್ ಮಾಡಿ. ಏನಕ್ಕೆ ಇನ್ ಕೇಸ್ ಏನಾದರೂ ಜರ್ನಿಲಿ ಏನಾದರೂ ತುಂಬ ನಾಮಿನಲ್ ಅಮೌಂಟು ಅರೌಂಡ್ ಒಂದು 5,000-6,000 ರೂಪಾಯಿ ನೀವು ಟಿಕೆಟ್ ಕಟ್ಟಿದ್ರು ನಿಮ್ಗೇನು ಆಫ್ಟರ್ ಆಲ್ ಒಂದು ಟಿಕೆಟ್ಗೆ 50 ಪೈಸೆಗಿಂತ ಕಮ್ಮಿ ಕಟ್ಟಾಗುತ್ತೆ. ಏನಕ್ಕೆ ನಿಮ್ಗೆ ಬೇಕೇ ಬೇಕು ಅಂದರೆ ಇನ್ ಕೇಸ್ ಏನಾದರೂ ಜರ್ನಿ ಮಾಡ್ಬೇಕಾದ್ರೆ ಏನಾದರೂ ಪ್ರಾಬ್ಲಮ್ ಆಯಿತು, ಟ್ರೈನಿಗೆ ಬೆಂಕಿ ಬಿತ್ತು, ಇಲ್ಲ ಟ್ರೈನ್ ಅಪಘಾತ ಆಗಿ ಏನಾದರೂ ಆದರೆ ನಿಮ್ಗೆ ಒಂದು ಲಮ್ಸಮ್ ಅಮೌಂಟ್ ಇನ್ಸೂರೆನ್ಸ್, ಆಕ್ಸಿಡೆಂಟ್ ಇನ್ಸೂರೆನ್ಸ್ ಅಮೌಂಟ್ ಅಂತ ನಿಮ್ಗೆ ಒಂದಷ್ಟು ಲಮ್ಸಮ್ ಅಮೌಂಟ್ ನಿಮ್ಮ ಫ್ಯಾಮಿಲಿಗೆ ಬರ್ತದೆ. ಅದಕ್ಕೋಸ್ಕರ ಇದು ಕಂಪಲ್ಸರಿ ಎಲ್ಲರೂ ಟಿಕ್ ಮಾಡಿ. ನೆಕ್ಸ್ಟು ಬಂದು ಪೇಮೆಂಟ್ ಮೆಥಡು. ಒನ್ಸ್ ನೀವು ಪೇಮೆಂಟ್ ಮೆಥಡ್ನ ಯಾವ ಥರ ಪೇಮೆಂಟ್ ಮಾಡಬೇಕು ಅದನ್ನು ಸೆಲೆಕ್ಟ್ ಮಾಡಿ ಕಂಟಿನ್ಯೂ ಅಂತ ಕೊಟ್ಟಿದ ತಕ್ಷಣ ನೆಕ್ಸ್ಟ್ ನಿಮ್ಮದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮದು ಡೀಟೇಲ್ಸಲ್ಲ ಎಷ್ಟು ಜನದ್ದು ನೀವು ಆ್ಯಡ್ ಮಾಡಿದ್ದೀರಾ ಅದೆಲ್ಲ ಡೀಟೇಲ್ಸ್ ಎಲ್ಲ ಬರ್ತದೆ. ಮತ್ತು ಇದು ನೆಕ್ಸ್ಟ್ ಕಂಟಿನ್ಯೂ ಆಗಬೇಕಂದ್ರೆ ಇಲ್ಲೊಂದು ಕ್ಯಾಪ್ಚಾ ಕೊಟ್ಟಿರ್ತಾನೆ. ನೀಟಾಗಿ ಅದು ಏನು ಕ್ಯಾಪ್ಚಾ ಕೊಟ್ಟಿರ್ತಾನೋ ಅದನ್ನು ಎಂಟ್ರಿ ಮಾಡಿಬಿಟ್ಟು ಕಂಟಿನ್ಯೂ ಮಾಡಿ. ನೆಕ್ಸ್ಟು ಪೇಮೆಂಟ್ ಮೆಥಡ್ಗೆ ಹೋಗುತ್ತೆ. ಪೇಮೆಂಟ್ ಮೆಥಡಲ್ಲಿ ನಿಮ್ಮ ಇಷ್ಟ ಬಂದು ಸೆಲೆಕ್ಟ್ ಮಾಡಿ. ಇಲ್ಲ ಕ್ರೆಡಿಟ್ ಕಾರ್ಡ, ನೆಟ್ ಬ್ಯಾಂಕಾ, ಇಲ್ಲ ವ್ಯಾಲೆಟ್ಸ, ನಿಮ್ದು ಏನು ಬೇಕೋ, ನಿಮ್ದು ಏನಿಗೆ ಇಷ್ಟ ಇದೆಯೋ ಅದನ್ನು ಸೆಲೆಕ್ಟ್ ಮಾಡ್ಕೊಂಡು ನಾನು ಇವಾಗ ಪೇಟಿಎಮ್ ವ್ಯಾಲೆಟ್ ನನ್ನ ಹತ್ರ ದುಡ್ಡು ಇರೋದ್ರಿಂದ ಪೇಟಿಎಮ್ ವ್ಯಾಲೆಟ್ನ ನಾನು ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ ಮತ್ತು ಪೇ ಮಾಡ್ತಾಯಿದ್ದೀನಿ. ಇಲ್ಲಿ ನೀವು ಪೇಟಿಎಮ್ಮಲ್ಲಿ ಯಾವ ಮೊಬೈಲ್ ನಂಬರ್ ಯೂಸ್ ಮಾಡಿದ್ದೀರೋ ಆ ಮೊಬೈಲ್ನ ಎಂಟ್ರಿ ಮಾಡಿ ಮತ್ತು ಎಲ್ಲಿ ಆರಾಮಾಗಿ ನಾನು ತೋರಿಸಿನೋ ಅಲ್ಲಿ ವೆರಿಫೈ ಇದ್ರ ಮೇಲೆ ಬಟನ್ ಮೇಲೆ ಕ್ಲಿಕ್ ಮಾಡಿ. OTP ರಿಸೀವ್ ಆದರೆ OTPನ ಎಂಟ್ರಿ ಮಾಡಿಬಿಟ್ಟು ವೆರಿಫೈ ಮಾಡಿ. ಮತ್ತು ಸೆಕೆಂಡ್ ಪೇಜಲ್ಲಿ ಪೇಟಿಎಮ್ ಥ್ರೂ ಪೇ ಮಾಡೋದಕ್ಕೆ ಆ ಪೇ ಅನ್ನೋದೊಂದು ಬಟನ್ ಮೇಲೆ ಪ್ರೆಸ್ ಮಾಡಿ. ಇವಾಗ ಇಲ್ಲಿ IRCTC ವೆಬ್ ಪೇಜ್ನ ಮಿನಿಮೈಸ್ ಮಾಡಿಕೊಂಡು ಇಮಿಡಿಯೇಟಾಗಿ ಎಲ್ಲಿ ಪೇಟಿಎಮ್ ಆ್ಯಪ್ ಇನ್ಸ್ಟಾಲ್ ಆಗಿದೆಯೋ ಅಲ್ಲಿ ಹೋಗಿ ಪೇಟಿಎಮ್ ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. ನೀವು ಪೇಟಿಎಮ್ ಆ್ಯಪ್ ಓಪನ್ ಮಾಡ್ಕೊಂಡಿದ ತಕ್ಷಣವೇ ಈ ಥರ ಪೇ ಅಂತ ಒಂದು ಆಪ್ಷನ್ ಬರ್ತದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಮತ್ತೆ ಇನ್ನೊಂದ್ಸಲಿ ಪೇ ಅಂತ ಆಪ್ಷನ್ ಬರುತ್ತೆ, ಅದ್ರ ಮೇಲೂ ಕ್ಲಿಕ್ ಮಾಡಿ. ಈ ಲಾಸ್ಟ್ ಪೇಜಲ್ಲಿ ಪೇ ಅಂತ ಆಪ್ಷನ್ ಪ್ರೆಸ್ ಮಾಡಿದ ತಕ್ಷಣವೇ ಇಮಿಡಿಯೇಟಾಗಿ ಇದು UPI ಭೀಮ್ ಪಾಸ್ವರ್ಡ್ ಇದು ಪೇಜಿಗೆ ಬರ್ತದೆ. ಇಲ್ಲಿ ನೀವು ಕ್ಲಿಯರ್ ಕಟ್ಟಾಗಿ ಕಾಣಿಸುತ್ತೆ. ಲೆಫ್ಟ್ ಸೈಡ್ ಆಫ್ ದಿ ಕಾರ್ನರ್ ಬಂದು ಎಷ್ಟು ಅಮೌಂಟ್ ಡಿಡಕ್ಟ್ ಆಗ್ತಾ ಇದೆ ಮತ್ತು ಯಾರಿಗೆ ಈ ಅಮೌಂಟ್ ಹೋಗ್ತಾ ಇದೆ ಅಂತ ಕ್ಲಿಯರ್ ಕಟ್ಟಾಗಿ ಮೆನ್ಷನ್ ಮಾಡಿದ್ದಾನೆ. ಇಲ್ಲಿ ತಮ್ಮ ಪಾಸ್ವರ್ಡ್ ಏನಿದೆಯೋ ಅದನ್ನು ಮೆನ್ಷನ್ ಮಾಡಿಬಿಟ್ಟು ರೆಡ್ ಕಲರ್ ಸರ್ಕಲ್ ಒಳಗಡೆ ಒಂದು ಟಿಕ್ ಮಾರ್ಕ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಒನ್ಸ್ ನೀವು UPI ಪಾಸ್ವರ್ಡ್ ಎಂಟ್ರಿ ಮಾಡಿದ ತಕ್ಷಣ ಪೇಟಿಎಮ್ಮಿಂದ ನಿಮ್ಮ ಅಮೌಂಟು ಡಿಡಕ್ಟ್ ಆಗುತ್ತೆ ಮತ್ತು ಡಿಡಕ್ಟೆಡ್ ಮೆಸೇಜು ಕೂಡ ಬರುತ್ತೆ ನಿಮಗೆ. ಮತ್ತು ಇಮಿಡಿಯೇಟಾಗಿ ಪೇಟಿಎಮ್ ಆ್ಯಪಿಂದ ಲಾಗೌಟ್ ಆಗಿ IRCTC ವೆಬ್ಸೈಟ್ ವೆಬ್ ಪೇಜಿಗೆ ಬರುತ್ತೆ. ಮತ್ತು ಅಲ್ಲಿ ಏನು ಕರೆಂಟ್ ಸ್ಟೇಟಸ್ ಟಿಕೆಟ್ ಕರೆಂಟ್ ಸ್ಟೇಟಸ್ ಏನು ಅಂತ ಡಿಸ್ಪ್ಲೇ ಮಾಡುತ್ತೆ. ಮತ್ತು ನಾನು ಈ ಪೇಜಲ್ಲಿ ತೋರಿಸಿರೋ ಪ್ರಕಾರ ಏನು ನಿಮ್ಮ ಟಿಕೆಟ್ ಕರೆಂಟ್ ಸ್ಟೇಟಸ್ ಆಫ್ ದ ಟಿಕೆಟ್ ಏನಿದೆ ಅದರದ್ದು ಒಂದು ಮೆಸೇಜು ಬಂದು ನೀವು ಕೊಟ್ಟಿರೋಂಥ ಮೇಲ್ ID ಗೂ ಬರುತ್ತೆ ಮತ್ತು ನೀವು ಕೊಟ್ಟಿರೋಂಥ ಮೊಬೈಲ್ ನಂಬರ್ಗೂ ಒಂದು ನಾರ್ಮಲ್ ಮೆಸೇಜ್ ಬರುತ್ತೆ. ಈ ಪಿಕ್ಚರಲ್ಲಿ ನೋಡ್ಬೋದು. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಿದ್ದು ಐಡಿಯಾ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ಕನ್ನಡಿಗರೇ ಉಳಿಸ್ಬೇಕು. ಯಾವತ್ತಿದ್ರೂ ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮನಾಗಿರಬೇಕು. ಧನ್ಯವಾದ.